ಬಳಿರೆ ಬಳ್ಳಿ ಬಳ್ಳಿರಿಗೆಲ್ಲ ಈ ಸಾರಥಿ ದೇವಾ ಎಲ್ಲಿರುವ ರಸ್ತೆಯನ್ನ ರಕ್ತವನ್ನು ನೋಡಿದೆಯಾ? ನೋಡಿದನು ದೇವಾ. ಸೃಷ್ಟಿಕರ್ತನಾದ ಬ್ರಹ್ಮನ ಈ ವನಿತಾಮಣಿಯನ್ನು ಸೃಷ್ಟಿ ಮಾಡುವುದಕ್ಕೆ ಎಷ್ಟು ದಿನ ಕಷ್ಟಪಟ್ಟನೋ ಏನೋ. ಹೌದು ದೇವಾ. ಸಾರಥಿ ದೇವಾ, ಇಲ್ಲಿ ಒಂದು ಶ್ಲೋಕ ಇರಬಹುದು, ಅದನ್ನು ಬೆತ್ತರಿಸುವನು ಚೆನ್ನಾಗಿ ಕೇಳುವಂತನಾಗೋ. ಆಗಲಿ ದೇವಾ. ಕಿಂ ಕುತಲಂ ಕಿಂ ಮೃತಲಂ ಕಿಂ ನಾಸಿಕಂ ಕಿಂ ಅದರಂ ಕಿಂ ದಂತಂ ಕಿಂ ಮುಖಮಂ. ಎಲ್ಲ ಸಾರಥಿ, ಇದರ ಅಭಿಪ್ರಾಯವೇನೆಂದರೆ, ಅದರ ಅಭಿಪ್ರಾಯವೇನು ದೇವಾ? ಏನು ಮುಂಗುಗಳೋ, ಏನು ಕಣ್ಣುಗಳೋ, ಏನು ಕಣ್ಣಿಪ್ಪುಗಳೋ, ಏನು ನಾಸಿಕವೋ, ಏನು ತುಟಿವೋ, ಏನು ಹಲ್ಲುಗಳೋ, ಏನು ಮುಖವೋ, ಸಾರಥಿ ಈ ಕೈಯ ಸರಿಸಮನರಾದ ಸ್ತ್ರೀಯರನ್ನು ಈ ಚತುರ್ದಶ ಭುವನ ಬ್ರಹ್ಮಾಂಡದ ನಾನು ಎಲ್ಲಿಯೂ ಕಾಣನು. ಭೂಪತಿ, ಈ ಕೈಯ ಕಣ್ಣು ಬ್ರಹ್ಮ ಮುಂಗುರುಳಿಗೆ ತೆರೆಗಳಿಗೆ ಕಮಲದ ಮೇಲೆ ಕುಳಿತಂತ ಈ ಕೈಯ ಮುಂಗರ ಕೂದಲ ಎಡಬಲದಲ್ಲಿ ಚಲಿಸಾಡುತ್ತ ಎಷ್ಟು ಸೋಪಾಯವಾಗಿರ್ಬೋದು ನೋಡು. ದೇವಾ, ಭೂಪತಿ, ಅದೇನು ಭೂಪತಿ? ಅದೇನು ದೇವಾ? ಸುಂದರಾಂಗಿಯ ತುಟಿಯ ಬಣ್ಣ ನೋಡಿ ತಂಡ ಹಣ್ಣು ನಾಚಿಕೊಂಡ ಊರು ಒಳಗಿದ್ದ ಮೋರಿಯನ್ನು ತೋರಿಸಲಾರದೆ ಅದು ಬಿಗಿಡದ ಬದೆಯಲ್ಲಿ ಅಡಿಕೊಂಡಿತು. ದೇವಾ, ಇವಳ ಕುತ್ತಿಗೆಯ ತಿರುವಳಿಗೆ ನೋಡದೆ ಎದುರಿಗೆ ನಿಲ್ಲಲಾರದ ಸಂಗಮ ನಾಚಿಕೆಯನ್ನು ಬಂದೆ ಸಮುದ್ರವನ್ನು ಸೇರಿಕೊಂಡಿತು. ದೇವಾ, ಬಳಿರೆ ಕತ್ತಲ ಕೈಗೆಲ್ಲ ತಾಂಗಿಯ ಕುಂಭಕ್ಕೂ ಚರ್ಚೆಗಳನ್ನು ನೋಡಿದೆಯಾ? ನೋಡಿದನು ದೇವಾ. ಭೂಪತಿ, ರಂಬೆಯೋ ಬಸಿಯೋ ಅಥವಾ ತಿಲೋತ್ತಮೆಯೋ ಇಂಥ ಸ್ತ್ರೀಯರು ಈ ರತಿಯ ರೂಪಕ್ಕೆ ಸರಿ ಹೋಗಲಾರರು. ಹೌದು ದೇವಾ. ದೇವಾ, ಇಲ್ಲೊಂದು ಶ್ಲೋಕ ಇರುವುದು, ಅದನ್ನು ಹೇಳುವುದು ಚೆನ್ನಾಗಿ ಕೇಳುವುದು. ಆಗಲಿ ದೇವಾ. ರಸಿಕ ಜನ ಸಂಭಾಷಣೆಯತ್ತು ರಸಿಕ ಜನ ವರ್ತಕಲಾಂ ಲಂಬ ಕುಸತ್ರಿ ಆಲಿಂಗನೇತು ನಿಂಬ ಕುಸತ್ರಿ ಪಾದ ತ್ರಾಣನೆ ಉತ್ತಮಂ. ಎಲ್ಲ ಸಾರಥಿ, ಇದರ ತಾತ್ಪರ್ಯವೇನೆಂದರೆ, ಅದರ ತಾತ್ಪರ್ಯವೇನು ದೇವಾ? ಅರಸಿಕವಿಲ್ಲದವರ ಕೂಡಿ ಮಾತನಾಡುವುದಕ್ಕಿಂತಲೂ ರಸಿಕ ಇದ್ದವರನ್ನು ತಡುಪಿ ಜಗಳ ಆಡುವುದೇ ಲೇಸು. ಸಾರಥಿ ದೇವಾ, ತನ್ನ ಕೈಗೆ ಮೀರಿದ ಕುಚಂಗಳುಳ್ಳ ಸ್ತ್ರೀಯರನ್ನು ಆಲಿಂಗನ ಮಾಡುವುದಕ್ಕಿಂತಲೂ ನಿಂಬೆ ಹಣ್ಣಿನಂತೆ ಇರುವ ಕುಚಂಗಳುಳ್ಳ ಸ್ತ್ರೀಯರನ್ನು ಆಲಿಂಗನ ಮಾಡುವುದಕ್ಕಿಂತ ಪಾದದಿಂದ ಬಸಿದುಕೊಂಬುದು ಲೇಸಂದು ಶಾಸ್ತ್ರ ಇರ್ಬೋದು. ಹೌದು ದೇವಾ. ಬಳಿರೆ ಅದರಂತೆ ಈ ಕೋಮಲಾಂಗಿಯ ಕುಚಂಗಗಳು ನಿಂಬೆ ಹಣ್ಣಿನಂತೆ ಎಷ್ಟು ಬಳಸುವ ನೋಡು. ಹೌದು ದೇವಾ. ಸಾರಥಿ, ಭೂಪತಿ, ಹೀಗೆ ಮಾತನಾಡಿಸುವೆ. ಪ್ರಿಯ ಸುಂದರಿ, ನಿನ್ನ ಪ್ರಿಯ ಸುಂದರನ್ನು ಬಂದಿರುವನ್ನು ಒಂದೇ ಒಂದು ಮಾತನಾಡು. ಎಲೈ ಸಾರಥಿ, ಭೂಪತಿ, ಇವಳಿಗೆ ಎಷ್ಟು ಮಾತನಾಡಿಸಿದರೆ ಸುಮ್ಮನೆ ನಾನು ಈಗ ಹೇಗೆ ಮಾಡಿದೆ? ನಿಂತ್ಕೊಂಡ ಸ್ವಾಟಿಸಿ ಮಧ್ಯ
ಗವಿಯನ್ನು ಸೇರಿಕೊಂಡಿತು. ಹೌದು ದೇವ. ಬಲೆ ಬಾರೆ ಆಗಲು ದೇವ. ಮಂದಮತಿ ಬಳಿರ ಕುಲಗೇಡಿ ಕೃಷ್ಣನ ಮಗನನ್ನು ಲಗ್ನ ಮಾಡಿಕೊಂಡರೆ ನೀನು ದಾವ ಸುಖ ಪಡಿವೆ. ಎಲೆ ರಾಣಿ, ಎಲೆ ರಾಣಿ, ಬಣಬೇಣಿ, ಸುಖಬಾಣಿ, ಮುದ್ದುಬಾಣಿ, ಈಗೋ ಇಲ್ಲಿ ಎನ್ನ ರಾಜ್ಯದ ಪಟ್ಟದ ಉಂಗುರವನ್ನು ಕೊಡುವೆನು. ನಿನ್ನ ಬೆರಳಿಗೆ ತಕ್ಷಣ ಜಗದಿಬೋ. ಆತಕ್ಕೆ ಸುಮ್ಮನೆ ನಿಂತಿರುವೆ. ಎನ್ನ ಕೂಡ ಒಂದೇ ಒಂದು ಮಾತನಾಡು, ಮೌನವನ್ನು ಬಿಡು, ಅರಸವನ್ನು ಕೊಡು, ಕಣ್ತರದು ನೋಡು. ಏನೇ ಸುಂದರಿ, ಬದ್ರಿ ಬಲಿಯಿಂದ ಶರಣಾಗತನಾಗಿ ಬೇಡಿಕೊಳ್ಳುತ್ತೇನೆ. ಅರಸವನ್ನು ಬರುವಂತಳಾಗೋ. ಎಲ್ಲ ಆ ಮನ್ಮಥನ ಮರಿ ಇದು ಎಲ್ಲ ಪಟ್ಟಣಕ್ಕೆ ದಾರಿ. ಜನನೇ ಮಗಳೇ ನೋಡು, ಹುಟ್ಟಿದಾಗಲಿಂದಲೇ ಹೀಗೆ ನೀನು ಸಹಿಸಿಕೊ, ನಾನು ಹೇಗೆ ಸಹಿಸಬೇಕು? ಬುದ್ಧಿ ಹೇಳಿ ನೋಡುವೆ. ಯಾವಾಗ? ಈಗ ತಮ್ಮಯ್ಯ ಅಪ್ಪೋ ಅಕ್ಕಯ್ಯ, ಸ್ವಲ್ಪ ನಿಂತ, ಸ್ವಲ್ಪ ತಾಳಕ್ಕ. ತಾಳಬೇಕು. ಹೌದಕ್ಕ, ಏಕೆ? ಇವುಗಳನ್ನು ಎನ್ನ ಕೂಡ ಲಗ್ನ ಮಾಡಿಕೊಳ್ಳವನಕ್ಕಯ್ಯ. ಅವಳಿಗೆ ಇಚ್ಚಿರಬೇಕಲ್ಲ. ನೀನು ಒಪ್ಪಿಸಬೇಕಕ್ಕಯ್ಯ. ನಾನೇ ಮೊದಲೇ ಕೊಡುವುದಿಲ್ಲ. ನಿನ್ನ ಗಂಡನಾದ ಬಣ್ಣ ಕಮಲನ್ನು ಎಲ್ಲಿಗೆ ಹುಟ್ಟಿದಾಗಲೇ ಎಲ್ಲಿಗೆ ಕೊಡುತ್ತೇನೆಂದು ಮನದೊಳಗೆ ನಿಶ್ಚಯ ಮಾಡಿದ್ದೆ. ತೊಟ್ಲ ನೀನಲ್ಲ ಇಕ್ಕಿದ್ದು, ತೊಟ್ಲ ಇಕ್ಕಿರುವನೆಂದು ಏನೋ ಆಸೆಯಿಂದ ಹೇಳಿರಬಹುದು. ಅದಕ್ಕೆ ಎತ್ತಿಕೊಂಡು ಲಗ್ನ ಮಾಡಿಕೊಳ್ಳವನಕ್ಕಯ್ಯ. ಅಮ್ಮಯ್ಯ, ಮೊದಲು ನನ್ನ ಮಗಳ ಕರವನ್ನು ಬಿಡು. ನೀನು ಕೊಡುತ್ತೇನೆ ಎಂದರೆ ಬಿಡುವನಕ್ಕಯ್ಯ. ಕೊಡುವುದಿಲ್ಲ. ಕೊಡಲಲ್ಲಿ ಜನ ಎತ್ತಿಕೊಂಡು ಲಗ್ನ ಮಾಡಿಕೊಳ್ಳೋನಕ್ಕಯ್ಯ. ಎತ್ತಿಕೊಂಡು ಹೋಗುವೆ. ಹೌದು ಅಕ್ಕಯ್ಯ. ಕೈ ಮುರಿದು ಹೋಗಿತ್ತು. ಅಮ್ಮಯ್ಯ, ಎತ್ತಿಕೊಂಡು ಹೋಗುವನೆಂದು ಹೇಳಿದೆಯಲ್ಲ. ಹೌದು ಅಮ್ಮಯ್ಯ. ಅವಳನ್ನು ಗೊಂಬೆ ಎಂದು ತಿಳಿದುಕೊಂಡಿರ್ವಿ. ಎನ್ನ ಪಟ್ಟದರಸಿಯಾಗಿ ಮಾಡಿಕೊಂಡು ಗೊಂಬೆಯನ್ನಾಗಿ ಮಾಡಿಕೊಳ್ಳುವನಕ್ಕಯ್ಯ. ತಮ್ಮಯ್ಯ, ಮೊದಲು ನಿನ್ನನ್ನು ಇಲ್ಲಿಗೆ ಕರೆದವರು ಯಾರು? ಅಕ್ಕಯ್ಯನ ಮನೆಗೆ ಲೆಕ್ಕವಿಲ್ಲದಷ್ಟು ಬರುವನಕ್ಕಯ್ಯ. ನಾನು ನನ್ನ ಮಗಳನ್ನು ನಿನಗೆ ಕೊಡುವುದಿಲ್ಲ. ಕೊಡಲೇಬೇಕಕ್ಕಯ್ಯ. ಏತಕ್ಕಾಗಿ ಕೊಡಬೇಕು? ಅಕ್ಕನ ಮಗಳ ಎಲ್ಲಿಗೆ ದಕ್ಕ ಅಕ್ಕಯ್ಯ? ನನಗಿಚ್ಚಿರಬೇಕಲ್ಲ. ನನಗೆ ಇಚ್ಚಿರುವುದಲ್ಲಕ್ಕಯ್ಯ. ತಮ್ಮನೇ, ಸುಮ್ಮನೆ ಒಂದೇ ಹಠವನ್ನು ಹಿಡಿಯಬೇಡ. ಒಲ್ಲದ ಹೆಣ್ಣನ್ನು ಬಯಸಬೇಡ. ಒಲಿಸಿಕೊಳ್ಳುವನಕ್ಕಯ್ಯ. ಅದು ಸಾಧ್ಯವಿಲ್ಲ. ಎನ್ನಂತ ಸಾಧ ಇರುವನಕ್ಕಯ್ಯ. ತಮ್ಮರೇ, ಯಾತಕ್ಕೆ ನಿನ್ನಾಗೆ ರತಿಯ ಪ್ರೇಮವು, ಯಾತಕ್ಕೆ ನಿನ್ನಾಗೆ ರತಿಯ ಪ್ರೇಮವು, ಯಾತಕ್ಕೆ ನಿನ್ನಾಗೆ ಬಯಸಬೇಡವೋ ನೀನು ದೊರೆಯಾರಾಳಲು, ಬಯಸಬೇಡವೋ ನೀನು ದೊರೆಯಾಲಾರಾಳು.
ಮಗಳ ಆದಿಕಲಿ ಇಷ್ಟ ಇರ್ಬೋದಕ್ಕಯ್ಯ. ಅವಳಿಗೆ ಇಚ್ಚಿರಬೇಕಲ್ಲ. ನೀನು ಇಷ್ಟಪಡಿಸಬೇಕಕ್ಕಯ್ಯ. ಅವಳ ಮನಸ್ಸು ಮನ್ಮಥನ ಮೇಲಿರುವುದು. ನೀನು ಒಲಿಸಬೇಕಕ್ಕಯ್ಯ. ನಾನು ಒಲಿಸಿಕೊಳ್ಳಬೇಕೆ? ಹೌದು ಅಕ್ಕಯ್ಯ. ನಿನ್ನ ಮನಸ್ಸು ಯಾರ ಮೇಲಿರುವುದು? ಅವಳ ಮೇಲಿರುವುದಕ್ಕಯ್ಯ. ಅವಳ ಮನಸ್ಸು ಅವಳ ಮೇಲಿಲ್ಲಲ್ಲ. ನಾನು ಒಲಿಸಿಕೊಳ್ಳುವನಕ್ಕಯ್ಯ. ನೀನು ಒಲಿಸಿಕೊಳ್ಳುವೆಯಾ? ಹೌದು ಅಕ್ಕಯ್ಯ. ನಿನ್ನಿಂದ ಸಾಧ್ಯವೇ? ನನ್ನಿಂದ ಸಾಧ್ಯವಕ್ಕಯ್ಯ. ನೀನು ಒಲಿಸಿಕೊಂಡರೂ ಸಹ ನಾನು ನನ್ನ ಮಗಳನ್ನು ನಿನಗೆ ಮಾತ್ರ ಕೊಡುವುದಿಲ್ಲ. ನಾನು ಬಿಡುವುದಿಲ್ಲ ಅಕ್ಕಯ್ಯ. ಕೊಡುವುದಿಲ್ಲವೇ? ಹೌದು ಅಕ್ಕಯ್ಯ. ನಾನು ಕೊಡುವುದಿಲ್ಲ. ನೀನು ಕೊಡಲಿದ್ದರೆ ಎತ್ತುಕೊಂಡು ಹೋಗಿ ಲಗ್ನ ಮಾಡಿಕೊಳ್ಳುವನಕ್ಕಯ್ಯ. ನನ್ನ ಮಗಳು ನನ್ನ ಇಚ್ಛೆ. ಅಕ್ಕನ ಮಗಳು ಎಂದಿಗೂ ಮಾವನಿಗೆ ತಕ್ಕಕ್ಕಯ್ಯ. ಸೋದರ ಮಾವನು ತಂದೆಯ ಸಮಾನವರೆಂದು ತಿಳಿದುಕೊಳ್ಳುವರು. ಯಾರು ಹೇಳಿರೋದಕ್ಕಯ್ಯ? ನಾನೇ ಹೇಳುವನೆಲ್ಲ. ನಾನು ತಿಳಿದುಕೊಂಡಿಲ್ಲಲ್ಲ ಅಕ್ಕಯ್ಯ. ಅಮ್ಮನೇ ಕೂಗಾಡಬೇಡ. ಅಹೋ ಅಕ್ಕಯ್ಯ. ಗಿಡದ ಮೇಲೆ ಹಣ್ಣ ಎಳವ ಬಾಳಜರರೆ. ತಮ್ಮನೇ. ಅಹೋ ಅಕ್ಕ ಕಮಲ ಗಾಂಧಿ. ತಮ್ಮನಾದ ಕೌಂಡ್ಲಿಖನೇ. ಅಹೋ ಅಕ್ಕಯ್ಯರಾದ ಕಮಲ ಗಾಂಧಿ. ಗಿಡದ ಮೇಲಿನ ಹಣ್ಣು ಬಯಸಿದಂತೆ ನೀನು ನನ್ನ ಮಗಳಾದ ರತಿಯನ್ನು ಬಯಸುವುದು ತರವಲ್ಲ. ಅದು ಯಾತಕ್ಕೆ ತರವಲ್ಲ? ತಮ್ಮನೇ, ಅಹೋ ಅಕ್ಕಜೆ. ಸುಮ್ಮನೆ ಇವಳ ಮೇಲಿನ ಆಸೆಯನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು. ಕಂಡಿಯಾ ತಮ್ಮನಾದ ಕೌಂಡ್ಲಿಖನೇ? ಆಶೆ ಅಕ್ಕ. ತಮ್ಮನೇ, ಆಕರದಿಂದ ಚಿಕ್ಕ ಬೋರಿ ಎಂಬಿಡಿ ಎಂದು ಕಕ್ಕಲತಿ ಇಲ್ಲದೆ ಯಾತಕ್ಕೆ ಬೇಡಿವೆ? ಎಂತ ಮಾತುಗಳನ್ನು ಎಷ್ಟು ಮಟ್ಟಿಗೆ ಹೇಳಬೇಡ. ನೀನು ನಿನ್ನ ಪುರಕ್ಕೆ ನಡೆಸುವುದರೆ ತಮ್ಮನೇ, ಪದೇ ಪದೇ ನನ್ನ ಮಗಳ ಹತ್ತಿರ ಹೋಗಬೇಡ. ಅದು ನೀನು ತಿಳಿದುಕೊಳ್ಳಬೇಕು. ಏನು ಮಾತನಾಡಿವೆ ಹುಚ್ಚಮ್ಮ? ಏನು ಹೇಳಿದೆ? ಏನು ಮಾತನಾಡಿದೆ ಹುಚ್ಚಮ್ಮ ಅಂದೆ ಅಕ್ಕಯ್ಯ? ನನ್ನನ್ನು ಹುಚ್ಚಳೆಂದ ಬೊಗಳುತ್ತಿರುವೆಯ? ನನ್ನ ಮುಖದಲ್ಲಿ ಏನು ಕಾಣುವುದು? ನನ್ನ ಮಗಳು ಭಯಪಡುವಲ್ಲ. ಅದಕ್ಕೆ ನನ್ನ ಮುಖದಲ್ಲಿ ಏನು ಕಾಣುವುದು? ಅದು ನೀನು ತಿಳಿದುಕೊಳ್ಳಬೇಕು. ಅಹೋ ಅಕ್ಕಯ್ಯ, ತಮ್ಮನೇ, ನಿನ್ನದಲ್ಲಿರುವುದು ಒಂದೇ ರಕ್ತ, ನನ್ನದಲ್ಲಿರುವುದು ಒಂದೇ ರಕ್ತ. ಆದರೆ ಗುಣ ಒಂದದಲ್ಲ. ನನ್ನ ಮುಖದಲ್ಲಿ ಏನು ಕಾಣುವುದು ಅಕ್ಕಯ್ಯ? ಗುಣ ಬೇರೆ ಬೇರುವುದಲ್ಲ. ಯಾತಕ್ಕೆ ಬೇರುವುದರ ಅಕ್ಕಯ್ಯ? ತಮ್ಮನೇ, ಅಹೋ ಅಕ್ಕಯ್ಯ, ನನ್ನ ಹರಮಂದಿರಕ್ಕೆ ಬಂದು ನನ್ನನ್ನು ಬಾಯಿಗೆ ಬಂದಂತೆ ಹೊಗಳ್ತಿರುವೆಯ? ಸಹಜವಾಗಿ ಹೊಗಳುವನಕ್ಕಯ್ಯ. ನನ್ನ ಗಂಡನನ್ನು ಕೊಲ್ಲಿದ ಪಾತಕನು ನೀನು. ಅಹೋ ಅಕ್ಕಯ್ಯ, ಆ ಕೊಳ್ಳ ಕೃಷ್ಣನ ಬಲದಿಂದ ಎನ್ನನ್ನು ಲಕ್ಷಿಸದೆ ಯುದ್ಧವನ್ನು ಮಾಡಿ ಮನದನು. ತನ್ನ ಗರ್ವವೇ ತನ್ನನ್ನು ತಿನ್ನಿತಕ್ಕಯ್ಯ. ಇದರಲ್ಲಿ ಮೂರ್ಖ, ಅಹೋ ಅಕ್ಕಯ್ಯ, ಅಕ್ಕಳೆಂಬ ಭಾವನೆ ಇಲ್ಲದೆ ನನ್ನನ್ನು ರಂಡತನಕ್ಕೆ ಗುರಿಯನ್ನು ಮಾಡಿದೆಯಾ? ನಿನಗೆ ತಮ್ಮನೊಂದು ಭಾವನೆ ಇಲ್ಲ ನಕ್ಕಯ್ಯ. ಹಲೋ ಹದಮನೆ, ಅಹೋ ಅಕ್ಕಯ್ಯ, ಎನ್ನಯ ಕಾಂತನ ಅತಿ ಸುರಪದಕ ಎನ್ನಯ ಕಾಂತನ ಅತಿ ಸುರಪದಕ ಮುಗಿಸದೆ ಬೇಡನೋ ನಿನ್ನಯ ಜಾತಕ.
ಇದ್ದ ಮಾತನ್ನೇ ಹೇಳ್ತಿರೋನು. ಅದು ಏನು ಹೇಳಿರ್ಬೇಕಯ್ಯ? ನಿನ್ನ ಜಾತಕನನ್ನು ಮುಗಿಸಿ ಬಿಡುವನು. ಯಾರು ಯಾರು ಮುಗಿಸುವನ? ಸ್ವಲ್ಪ ತಾಳಕ್ಕಯ್ಯ. ನಾನು ಮುಗಿಸುವನು. ನಿನ್ನಿಂದ ಸಾಧ್ಯವಿಲ್ಲಕ್ಕಯ್ಯ. ನಿನ್ನಿಂದ ಸಾಧ್ಯವೇ? ನಿನ್ನ ಗಂಡನ ಮಡಿದು ಹೋಗಿರುವನು, ನಿನ್ನಿಂದ ಏನಾಗುವುದಕ್ಕಯ್ಯ? ಲೋ ಮೂರ್ಖ, ಓ ಅಗ್ರಜ, ಎನ್ನ ಗಂಡನನ್ನು ಅತಿಸಿದೆ, ಬಂಧು ಬಾಂಧವರನ್ನು ಅತಿಸಿದೆ ಎಂಬ ಗರ್ವವು ಹೆಚ್ಚಾಗಿರುವುದು. ಎಷ್ಟಿರುವುದು ಅಕ್ಕಯ್ಯ? ಎಲ್ಲೋ ಹದಮನೆ, ಅಹೋ ಅಕ್ಕಯ್ಯ, ಸುಮ್ಮನೆ ನನ್ನ ಮಗಳ ಕರವನ್ನು ಬಿಟ್ಟಿಲ್ಲಿಂದ ಹೊರಟು ಹೋಗು. ಅಹೋ ಅಗ್ರಜೆ, ಅಮ್ಮನೆ, ಈ ಬಾಲೆಯನ್ನು ಎನಿಗೆ ಕೊಡದಿದ್ದರೆ ನಿನ್ನ ಶಿರಚೇಂದನ ಮಾಡುವನಕ್ಕಯ್ಯ. ಮಾಡುವನಕ್ಕಯ್ಯ. ಮಾಡು. ನೀನು ಕೊಡದಿದ್ದರೆ ಮಾಡುವನಕ್ಕಯ್ಯ. ಕೊಡುವುದೇ ಇಲ್ಲ. ಎಳೆದುಕೊಂಡು ಹೋಗನಕ್ಕಯ್ಯ. ಎಳೆದುಕೊಂಡು ಹೋಗುವೆಯಾ? ಹೌದು ಅಕ್ಕಯ್ಯ. ಅದು ಸಾಧ್ಯವಿಲ್ಲ. ಎಳೆದುಕೊಂಡು ಹೋಗನಕ್ಕಯ್ಯ. ನಿನ್ನ ಅಂತಃಪುರ ಎಲ್ಲಿರುವುದು? ಇದೇ ನನ್ನ ಅಂತಃಪುರ ಅಕ್ಕಯ್ಯ. ಛೇ ಮೂರ್ಖ, ನನ್ನ ಹರಮಂದಿರಕ್ಕೆ ಬಂದು ಇದೇ ನನ್ನ ಅಂತಃಪುರವನ್ನೇ ಭೋಗಣತಿರುವೆಯ? ನೀನು ಏನು ಮಾತನಾಡಿದರೆ ಈ ರತಿಯನ್ನು ಬಿಡುವುದಲ್ಲ ಅಕ್ಕಯ್ಯ. ನೀನು ಏನೇ ಹೇಳಿದರೆ ನನ್ನ ಮಗಳನ್ನು ಕೊಡುವುದಿಲ್ಲ. ರಾಜಾದಿರಾಜರನ್ನ ಗೆದ್ದಿರುವನು, ನಿನ್ನ ಗಂಡನ ಗೆದ್ದಿರುವನು, ಈ ಪಟ್ಟಣೆಯನ್ನು ಕೈವಶದಲ್ಲಿರುವುದು ಅಕ್ಕಯ್ಯ. ನನ್ನ ಗಂಡನನ್ನು ಕೊಂದರೆ ಈ ಪಟ್ಟಣ ನನಗೆ ಬರುವುದೆಂದು ದುರಾಸೆಯಿಂದ ನನ್ನನ್ನು ರಂಡೆತನಕ್ಕೆ ಗುರಿಯನ್ನು ಮಾಡಿದೆ. ಅಕ್ಕಯ್ಯ, ಮೂರ್ಖ, ನಿನ್ನ ಗಂಡನ ಮಡದನಂದು ಅಂತಃಕರವನ್ನು ಬಿಟ್ಟು ಸಂತೋಷವನ್ನು ಪಟ್ಟು ನೀನು ಹೇಳಿದ ಚಾಕರಿಯಲ್ಲಿರುವನು, ಈ ಬಾಲೆಯನ್ನು ಎಣ್ಣೆ ಕೊಡು ಅಕ್ಕಯ್ಯ. ನಾನು ಹೇಳಿದ ಸ್ಯಾಕ್ರಿಯನ್ನು ಮಾಡುವೆಯಾ? ಹೌದು ಅಕ್ಕಯ್ಯ. ನೋಡು, ಕೊಟ್ಟರೆ ನೀನು ಹೇಳಿದ ಚಾಕರಿಯಲ್ಲಿರುವನು ಅಕ್ಕಯ್ಯ. ಮಾಡುವೆಯಾ? ಹೌದು ಅಕ್ಕಯ್ಯ. ನೀನು ಏನೋ ಸಾಕ್ರೆ ಮಾಡಿದರೂ ನನ್ನ ಮಗಳು ನಿನಗೆ ಮಾತ್ರ ಕೊಡುವುದಿಲ್ಲ. ಕೊಡಲೇಬೇಕಕ್ಕಯ್ಯ. ಕೊಡುವುದಿಲ್ಲ. ಕೊಡದಿದ್ದರೆ ಈ ರತಿಯನ್ನು ಬಿಡುವುದಲ್ಲ ಅಕ್ಕಯ್ಯ. ಅಯ್ಯೇ ಮೂರ್ಖಳೇ, ಮುಗಿಸದ ಬೇಡವ ನಿನ್ನಯ ಜಾತಕ ಯಾತಕ್ಕೆ ನಿನ್ನಾಗೆ ಪ್ರತಿಯ ಪ್ರೇಮವು ಯಾತಕ್ಕೆ ನಿನ್ನಾಗೆ. ಎಲ್ಲೋ ಮೂರ್ಖನಾದ ಕೌಂಡ್ಲಿಕನೆ, ಅಗೋ ಅಕ್ಕಯ್ಯಳಾದ ಕಮಲಕಾಂತಿ, ಎನ್ನ ಕಾಂತನನ್ನು ಅತಿಸಿದ ಪಾತಕರು ನೀನು. ಮಾತು ಕೊಟ್ಟು ತಪ್ಪಿಸಿಕೊಂಡಿರುವನಕ್ಕಯ್ಯ. ಲೋ ಮೂರ್ಖ, ಅಗೋ ಅಕ್ಕಯ್ಯ, ಬಂಧು ಬಾಂಧವರನ್ನು ಅತಿಸಿದೆ, ನಮ್ಮನ್ನು ದುಃಖಕ್ಕೆ ಗುರಿಯನ್ನು ಮಾಡಿದೆ. ಈಗ ನನ್ನ ಮಗಳನ್ನು ಹೋಳಾಡಿಸುವುದು ಯಾವ ಧರ್ಮ? ಎಲ್ಲೋ ಹದಮನೆ, ನಿನ್ನ ಗಂಡ ನಮ್ಮ ಸದಮನ ಅಂತ ಕಾರ್ಯವನ್ನು ಮಾಡಿರುವನಕ್ಕಯ್ಯ. ಎಲ್ಲೋ ಮೂರ್ಖ, ಅಗೋ ಅಕ್ಕಯ್ಯ, ಒಳ್ಳೆ ಹೆಣ್ಣನ್ನು ತೆಗೆದುಕೊಂಡು ನೀನೇನು ಮಾಡುವೆ? ನಾನು ಅವರನ್ನು ಇಟ್ಟು ಮದುವೆಯನ್ನು ಮಾಡಿಕೊಳ್ಳುವನಕ್ಕಯ್ಯ. ಮನಸ್ಸಿಲ್ಲದವ ಹೆಣ್ಣನ್ನು ಲಗ್ನ ಮಾಡಿಕೊಂಡರೆ ಸಂಸಾರವಾಗೋದಿಲ್ಲ, ನರಕವಾಗೋದು. ಮೂರ್ಖ, ಆ ಸುಂದರಿಯನ್ನು ನಮ್ಮ ಸಹಚರ್ತಿಯಾಗಿ ಲಗ್ನವನ್ನು ಮಾಡಿಕೊಳ್ಳುವನಕ್ಕಯ್ಯ. ಸುಮ್ಮನೆ ನನ್ನ ಮಗಳ ಕರವನ್ನು ಬೆಟ್ಟಲಿಂದ ಹೊರಟು ಹೋಗೋ ಮೂರ್ಖ, ಮಾಡಬೇಡ ಎನ್ನೋ ಸರ್ಕ. ಅಯ್ಯೇ ಮೂರ್ಖಳೇ, ಮಾತಿಗೆ ಪ್ರೀತಿ ತಪ್ಪಿದ ನೀತಿ ಮಾತುಗಳ ಎನ್ನಲ್ಲಿ ಯಾತಕ್ಕೆ ಮಾತನಾಡುವೆ? ಸಹಜವಾಗಿ ಮಾತನಾಡುವೆ. ಎಂತ ಮಾತುಗಳ ಇನ್ನೊಮ್ಮೆ ಆಡಿದರೆ ಬಳಿರ ಅಂತ ನೂಕುವೆ. ಬಹು ಎತ್ತರಿಂದ ಮಾತಾಡ. ಎಲ್ಲೋ ಭ್ರಷ್ಟ, ಅಬ್ಬೋ ಅಕ್ಕಯ್ಯ, ಎಲ್ಲೋ ಪಾಪಿಷ್ಟ, ಅಬ್ಬೋ ಅಕ್ಕಯ್ಯ, ಎಲ್ಲೋ ಹದಮನೆ, ನೀನು ಪಾಪಿಷ್ಟ ಅಥವಾ ದುರ್ಮಾರ್ಗನಂದರು ನನಗೆ ಏನು ಸಿಟ್ಟು ಬರುವುದಿಲ್ಲ ಅಕ್ಕಯ್ಯ. ನೀನು ಏನೇ ಬೇಡಿಕೊಂಡರೂ ನನ್ನ ಮಗಳನ್ನು ನಿನ್ನಗೆ ಮಾತ್ರ ಕೊಡುವುದಿಲ್ಲ. ನೀನು ಕೊಡದೆತ್ತರ ಅವಳನ್ನು ಎತ್ತಿಕೊಂಡು ಲಗ್ನ ಮಾಡಿಕೊಳ್ಳುವನಕ್ಕಯ್ಯ.
ಅದು ಸಾಧ್ಯವಿಲ್ಲ ಅಂತ ತಿಳಿದುಕೋ. ಎನ್ನಂತ ಸಾಧ್ಯ ಇರುವುದು ಅಕ್ಕಯ್ಯ. ಎಲ್ಲೋ ಹದಮನೆ, ಅಹೋ ಅಗ್ರಜೆ, ನಾನು ಹೇಳುವವರೆಗೂ ನೀನು ಇಲ್ಲೇ ನಿಲ್ಲಬೇಕು. ನೀನು ಅಂತ ಮಾತುಗಳನ್ನಾಡಿದರೆ ನನಗೆ ಮನದೊಳಗೆ ಕೋಪಾಗ್ನೆ ಸಾಗಿರುವುದಕ್ಕಯ್ಯ. ಎಲ್ಲೋ ಮೂರ್ಖ, ಅಹೋ ಅಗ್ರಜೆ, ರತಿಯನ್ನು ಲಗ್ನ ಮಾಡಿಕೊಳ್ಳುವನೆಂದು ಹೇಳಿದೆಯಲ್ಲ. ಹೌದು ಅಗ್ರಜೆ. ಮನ್ಮಥನೇ ಅವಳ ಗಂಡನೆಂದು ಬ್ರಹ್ಮಲಿಖಿತ ಹೇಳುವುದು. ಆ ಲಿಖಿತವನ್ನು ಅಳಿಸುವನೇ ಅಕ್ಕಯ್ಯ. ಅಳಿಸುವೆಯಾ? ಹೌದು ಅಕ್ಕಯ್ಯ. ನೀನೇ ಮಾಡಿದ ಹೋದ ಮೇಲೆ ಆ ಬ್ರಹ್ಮನ ಗೆದ್ದಿಯರ ಅಕ್ಕಯ್ಯ. ಈ ಒಟ್ಟಿಗೆ ಸೃಷ್ಟಿಕರ್ತನು ನಾನೇ, ಸಂಬರ್ಸನ ಕರ್ತನು ನಾನೇ, ಭಯಕರ್ತನು ನಾನೇ. ನನಗಿಂತ ಪ್ರತಿದೇವರ ದಾರಿ ಇರುವ ಅಕ್ಕಯ್ಯ. ಎಲ್ಲೋ ಹದಮನೆ, ಅಹೋ ಅಗ್ರಜೆ, ಹುರಿದು ಹಾಳಾಗಿ ಹೋಗಬೇಡ. ಹಾಳಾಗಿ ಹೋದರೆ ಚಿಂತೆಯಿಲ್ಲ ನಿನ್ನ ಮಗಳ. ಅರೆ ಸುತ ಮನ್ಮಥ ರತಿಯ ಗಂಡನೋ. ಅರೆ ಸುತ ಮನ್ಮಥ ರತಿಯ ಗಂಡನೋ. ಮುಗಿಸದ ಬೇಡನೋ ನಿನ್ನಯ ಜಾತ. ನಿನಗೆ ಕೊಡಲಾರೆಲ್ಲ ಯಾತಕ್ಕೆ ನಿನ್ನಾಗೆ ರತಿಯ ಪ್ರೇಮ, ಯಾತಕ್ಕೆ ನಿನ್ನಾಗೆ. ಆರಿಸುತ್ತ ಮನ್ಮಥನೇ ರತಿಯ ಗಂಡನೆಂದು ಬ್ರಹ್ಮಲಿಖಿತವಿರುವುದು. ಆ ಲಿಖಿತವನ್ನು ಅಳಿಸುವನಕ್ಕಯ್ಯ. ಇದನ್ನು ತಪ್ಪಿಸಲು ದಾರಿಂದಲೂ ಸಾಧ್ಯವಿಲ್ಲ. ಎನ್ನಿಂದ ಸಾಧ್ಯ ಇರುವುದಕ್ಕಯ್ಯ. ಅರ್ಥವಿಲ್ಲದ ಮಾತನಾಡಬೇಡ. ಅರ್ಥ ಇರುವುದಕ್ಕೆ ಮಾತನಾಡುವನಕ್ಕಯ್ಯ. ಅಲೋ ಹದಮನೆ, ಅಹೋ ಅಗ್ರಜೆ, ಸುಮ್ಮನೆ ಎನ್ನ ಮಗಳ ಆಸೆಯನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು ಭ್ರಷ್ಟ. ಥು, ಪರಮ ಪಾಪಿಷ್ಟ. ಆಯ್ಕೆ ಬುದ್ಧಿನ ಸುಣ್ಣಳ ದಾಸುದ್ದ ಮುಂಡೆ. ಎಲ್ಲೋ ಹದಮನೆ, ಬುದ್ಧಿ ಇಲ್ಲದ ಮತಂದರನ್ನು ಕರೆಸಿ ಸುದ್ದಿ ಮಾಡದ ಮುದ್ದಿಮ ಕೆಳೆಯಾದ ರತಿಯನ್ನು ಸಂಭ್ರಮದಿಂದ ಕರೆಸಿ ಬಳಿರ ಅಂತರಂಗವನ್ನು ಅರಿಯದೆ ನೀನು ಸಹಾಯ ಮಾಡಲಿಕ್ಕೆ ಎತ್ತಿಸಿ ಸೋದರಿ. ಈ ರತಿಯನ್ನು ಸೋದರಿ. ತಮ್ಮನೇ ಹೇಳುವಿನ ಕೇಳು. ನ್ಯಾಯವಲ್ಲವೋ ನಿನಗೆ, ನ್ಯಾಯವಲ್ಲವೋ ನಿನಗೆ ಸೌಮ್ಯಗನೇ. ನನ್ನ ಮಗಳ ಆಸೆಯ, ನನ್ನ ಮಗಳ ಆಸೆಯ ನೆಗೆದು ಎನ್ನುವೆನಾ. ನ್ಯಾಯವಲ್ಲವೋ ನಿನಗೆ. ನಮ್ಮನೆ ಅಹೋ ಅಕ್ಕಯ್ಯ, ಪರಸ್ತ್ರೀಯರನ್ನು ಬಯಸಿ ಎಂತೆಂಥವರು ಏನಾಗಿರೋರು ಗೊತ್ತೇ? ಅಹೋ ಅಕ್ಕಯ್ಯ, ತಮ್ಮನೇ ಅಹೋ ಅಕ್ಕಯ್ಯ, ರಾವಣನು ಸೀತೆಯನ್ನು ಬಯಸಿ ತಮ್ಮ ಪ್ರಾಣವನ್ನು ಕಳೆದುಕೊಂಡು ಹೋಗಲಿಲ್ಲವೇ? ಅವರಂತೆ ಎನ್ನನ್ನು ತಿಳಿಕೊಂಡಿರುವರೇ ಅಕ್ಕಯ್ಯ. ನಿನ್ನ ಪ್ರಾಣ ಹೋದ ಮೇಲೆ ನನ್ನ ಮಗಳನ್ನು ತೆಗೆದುಕೊಂಡು ನೀನೇನು ಮಾಡುವೆ? ನಾನೇನು ಪರಸ್ತ್ರೀಗಳನ್ನು ಬಯಸಿಲ್ಲಲ್ಲ ಅಕ್ಕಯ್ಯ. ಅವಳು ಮನಸ್ಸು ಮನ್ಮಥನ ಮೇಲೆ ಹಿಡಿದಿದ್ದ ಮೇಲೆ ಅವಳ ಪರಸ್ತ್ರೀಯಳಲ್ಲವೇ? ಅದು ಹೇಗೆ ಆಗುವುದಕ್ಕಯ್ಯ? ಅವಳ ಮನಸ್ಸು ನಿನ್ನ ಮೇಲೆ ಇರಬೇಕಲ್ಲ. ನೀನು ಒಲಿಸಬೇಕಕ್ಕಯ್ಯ. ಸಾಧ್ಯವಿಲ್ಲ. ಓ
ತಮ್ಮನೇ ಕೀಚಕನಿಗೆ ಅವರ ಅಕ್ಕಯ್ಯ ವಧಿಸಿದಂತೆ ನೀನು ನನಗೆ ವಧಿಸಬೇಕಕ್ಕಯ್ಯ. ದುರ್ಮಾರ್ಗನೇ, ನನ್ನ ಮಗಳ ಜೀವನ ನಾನೇ ಹಾಳು ಮಾಡಬೇಕೆಂದು ಹೇಳ್ತಿರುವೆ. ನಿನ್ನ ತಮ್ಮನ ಮೇಲೆ ಒವ್ವಟಾದರೂ ಅಂತಃಕರಣವಿಲ್ಲದೆ ಅಕ್ಕಯ್ಯ. ನಿನ್ನ ಮೇಲೆ ಹಂತ ಕಣವೇ ಇಲ್ಲ. ಅಂತ ತಪ್ಪು ನಾನೇನು ಮಾಡಿರುವನಕ್ಕಯ್ಯ? ದುರ್ಮಾರ್ಗ, ಪಾಪಿಷ್ಟ, ಹೇಳ ಕೇಳು. ರತಿಯ ಮೇಲಿನ ಆಸೆಯ ತೆಗೆದೋರೆ, ನ್ಯಾಯವಲ್ಲವೋ ನಿನಗೆ ಉಂದೇಕನೆ, ನ್ಯಾಯವಲ್ಲವೋ ನಿನಗೆ ಉಂದೇಕನೆ. ಎಲ್ಲೋ ಭ್ರಷ್ಟ, ಎಲ್ಲೋ ಪಾಪಿಷ್ಟ, ನಾನು ಎಷ್ಟು ಹೇಳಿದರೂ ನಿನಗೆ ಬುದ್ಧಿ ಬರಲಿಲ್ಲ. ಸೊಮ್ಮನೆಯನ್ನ ಅರಮನೆಯನ್ನ ಬಿಟ್ಟಿಲ್ಲಿಂದ ಹೊರಟು ಹೋಗೋ ಮೂರ್ಖ, ಮಾಡಬೇಡ ಎನ್ನೋ ತರ್ಕ. ಅಣ್ಣಯ್ಯ, ಸಲಾಸ್ ಎಲ್ಲೋ ಹೊದಮನೆ, ಆರಿಸುತ್ತ ಮನ್ಮಥನೇ ರತಿಯ ಗಂಡನೆಂದು ಬ್ರಹ್ಮಲಿಖಿತವಿರುವುದು. ಇದನ್ನು ತಪ್ಪಿಸಲು ದಾರಿಂದಲೂ ಸಾಧ್ಯವಿಲ್ಲ. ಅರ್ಥವಿಲ್ಲದ ಮಾತನಾಡಬೇಡ. ಹದಮನೆ, ಸುಮ್ಮನೆಯನ್ನ ಮಗಳ ಆಸೆಯನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು ಭ್ರಷ್ಟ, ಪರಮ ಪಾಪಿಷ್ಟ. ಆಯ್ಕೆ ಬುದ್ಧಿನ ಸುಣ್ಣಳ ದಾಸುದ್ದ ಮುಂಡೆ. ಎಲ್ಲೋ ಹದಮನೆ, ಬುದ್ಧಿ ಇಲ್ಲದ ಮದಂದರನ್ನ ಕರೆಸಿ ಸುದ್ದಿ ಮಾಡದ ಮುದ್ದಿಮ ಕೆಳೆಯಾದ ರತಿಯನ್ನು ಸಂಭ್ರಮನ್ನ ಕರೆಸಿ ಬಳಿರ ಅಂತರಂಗವನ್ನು ಅರಿಯದೆ ನೀನು ಸಹಾಯ ಮಾಡಲಿಕ್ಕೆ ಎತ್ತಿಸಿ ಸೋದರಿ. ತಮ್ಮನೇ, ಹೇಳುವನ ಕೇಳು. ನ್ಯಾಯವಲ್ಲವೋ ನಿನಗೆ, ನ್ಯಾಯವಲ್ಲವೋ ನಿನಗೆ ನನ್ನ ಮಗಳ ಆಸೆಯ, ನನ್ನ ಮಗಳ ಆಸೆಯ ನೆಗೆದು ಎನ್ನುವೆನ. ನ್ಯಾಯವಲ್ಲವೋ ನಿನಗೆ. ನಮ್ಮನೆ ಪರಸ್ತ್ರೀಯರನ್ನು ಬಯಸಿ ಎಂತೆಂಥವರು ಏನಾಗಿರೋರು ಗೊತ್ತೇ? ತಮ್ಮನೇ, ರಾವಣನು ಸೀತೆಯನ್ನು ಬಯಸಿ ತಮ್ಮ ಪ್ರಾಣವನ್ನು ಕಳೆದುಕೊಂಡು ಹೋಗಲಿಲ್ಲವೇ? ಅವರಂತೆ ಎನ್ನನ್ನು ತಿಳಿಕೊಂಡಿರುವರೇ ಅಕ್ಕಯ್ಯ. ನಿನ್ನ ಪ್ರಾಣ ಹೋದ ಮೇಲೆ ನನ್ನ ಮಗಳನ್ನು ತೆಗೆದುಕೊಂಡು ನೀನೇನು ಮಾಡುವೆ? ನಾನೇನು ಪರಸ್ತ್ರೀಯರನ್ನು ಬಯಸಿಲ್ಲಲ್ಲ ಅಕ್ಕಯ್ಯ. ಅವಳು ಮನಸ್ಸು ಮನ್ಮಥನ ಮೇಲೆ ಹಿಡಿದಿದ್ದ ಮೇಲೆ ಅವಳ ಪರಸ್ತ್ರೀಯಳಲ್ಲವೇ? ಅವಳ ಮನಸ್ಸು ನಿನ್ನ ಮೇಲೆ ಇರಬೇಕಲ್ಲ, ಸಾಧ್ಯವಿಲ್ಲ. ತಮ್ಮನೇ, ಕೀಚಕನಿಗೆ ಅವರ ಅಕ್ಕಯ್ಯ ವಧಿಸಿದಂತೆ ನೀನು ನನಗೆ ವಧಿಸಬೇಕಕ್ಕಯ್ಯ. ದುರ್ಮಾರ್ಗನೇ, ನನ್ನ ಮಗಳ ಜೀವನ ನಾನೇ ಹಾಳು ಮಾಡಬೇಕೆಂದು ಹೇಳ್ತಿರುವೆ. ನಿನ್ನ ತಮ್ಮನ ಮೇಲೆ ಒವ್ವಟಾದರೂ ಅಂತಃಕರಣವಿಲ್ಲದೆ
ನಿನ್ನ ಮೇಲೆ ಹಂತ ಕಣವೇ ಇಲ್ಲ. ಅಂತ ತಪ್ಪು ನಾನೇನು ಮಾಡಿದ್ದೇನೆ? ಲೋ ದುರ್ಮಾರ್ಗ, ಲೋ ಪಾಪಿಷ್ಟ, ಹೇಳಿದ್ರೆ ಕೇಳು. ರತಿಯ ಮೇಲಿನ ಆಸೆಯ ತೇಜಿಸೋರೆ, ನ್ಯಾಯವಲ್ಲವೋ ನಿನಗೆ ಲೇಖನೆ, ನ್ಯಾಯವಲ್ಲವೋ ನಿನಗೆ ಲೇಖನೆ. ಎಲ್ಲೋ ಭ್ರಷ್ಟ, ಎಲ್ಲೋ ಪಾಪಿಷ್ಟ, ನಾನು ಎಷ್ಟು ಹೇಳಿದರೂ ನಿನಗೆ ಬುದ್ಧಿ ಬರಲಿಲ್ಲ. ಸೊಮ್ಮನೆಯನ್ನ ಅರಮನೆಯನ್ನ ಬಿಟ್ಟು ಇಲ್ಲಿಂದ ಹೊರಟು ಹೋಗೋ ಮೂರ್ಖ, ಮಾಡಬೇಡ ಎನ್ನುವ ತರ್ಕ. ಅಣ್ಣಯ್ಯ, ಸಲಾಸ್, ಇಲ್ಲಿಗೆ ಯಾತಕ್ಕಾಗಿ ಬಂದಿರುವೆ? ನಿನ್ನನ್ನು ಎತ್ತುಕೊಂಡು ಲಗ್ನ ಮಾಡಿಕೊಳ್ಳುವುದಕ್ಕಾಗಿ ಬಂದಿರುವ ಸುಂದರಾಂಗಿ. ನಿನ್ನನ್ನು ಇಲ್ಲಿಗೆ ಬಾ ಅಂದು ಕರೆದವರುದಾರು? ಅಕ್ಕಯ್ಯನ ಮನೆಗೆ ಲೆಕ್ಕವಿಲ್ಲದಷ್ಟು ಬರಬಲ್ಲ ಸುಂದರಾಂಗಿ. ಅಕ್ಕನ ಮನೆಗೆ ಲೆಕ್ಕವಿಲ್ಲದಷ್ಟು ಬಂದರೂ ಬರಬಹುದು. ಅಕ್ಕನ ಮಗಳು ಕರವನ್ನು ಪಿಡಿದು ಎಳೆಯಬಾರದು. ನೀನು ಹುಟ್ಟಿದಾಗಲೇ ನಿನಗೆ ಕೊಡುತ್ತೀನಿ ಎಂದು ನಿನ್ನ ತಂದೆ ಹೇಳಿ ಬರೋ ಸುಂದರಾಂಗಿ. ನಿನ್ನ ತಂದೆ ಹೇಳಿ ಬರೋ ಸುಂದರಾಂಗಿ. ನನ್ನ ತಂದೆ ಹೇಳಿರುವರಲ್ಲವೇ? ಹೌದು ಸುಂದರಾಂಗಿ. ಈಗ ನನ್ನ ತಂದೆ ಇಲ್ಲವಲ್ಲ. ಮಾತು ತಪ್ಪಿದಕ್ಕೆ ಅವನ ಶಿರವನ್ನು ಆರಿಸುವನೇ ಸುಂದರಾಂಗಿ. ಮಾತು ತಪ್ಪಿದ್ದಕ್ಕಾಗಿ ನನ್ನ ತಂದೆಯನ್ನು ಹತ್ಯೆಸಿದೆಯಾ? ಅಣ್ಣಯ್ಯ, ಪ್ರಿಯ ಸುಂದರಿ, ನನ್ನನ್ನು ನಿನ್ನ ಮಗಳೆಂದು ಭಾವಿಸಿಕೊಂಡು ಎನ್ನ ಕರವನ್ನು ಬಿಟ್ಟು ಬಿಡು. ನನ್ನ ಗಂಡನಂದು ಒಂದೇ ಸುಂದರಿ. ಅಣ್ಣ ನನ್ನ ಬೇಡ, ನಿನ್ನನ್ನು ಗಂಡನೆಂದು ಕರೆಯಬೇಕೆ? ಹೌದು ಸುಂದರಿ. ಅದು ಎಂದಿಗೂ ಸಾಧ್ಯವಿಲ್ಲ. ಸಾಧ್ಯವಿಲ್ಲಂದರೆ ನಿನ್ನ ಎತ್ತುಕೊಂಡು ಲಗ್ನ ಮಾಡಿಕೊಳ್ಳುವನೇ ಸುಂದರಾಂಗಿ. ಅಣ್ಣಯ್ಯ, ಅಣ್ಣಯ್ಯನ್ನ ಬೇಡ, ನನ್ನನ್ನು ಎತ್ತಿಕೊಂಡು ಹೋಗಿ ಲಗ್ನ ಮಾಡಿಕೊಳ್ಳುವುದಕ್ಕೆ ನಾನೇನು ಗೊಂಬೆ ಅಲ್ಲ. ಅಣ್ಣ, ನನಗೂ ಜೀವ ಇರುವುದು, ನನಗೂ ಮನಸ್ಸಿರುವುದು. ಒಂದು ಸಾರಿ ಮನಸ್ಸು ಮಾಡಿ ನೋಡು. ನನ್ನ ಮನಸ್ಸೀಗ ನನ್ನಲ್ಲಿಲ್ಲವಲ್ಲ. ಒಂದು ಸಾರಿ ಮಾಡಿ ನೋಡು ಸುಂದರಾಂಗಿ. ನನ್ನ ಮನಸ್ಸು ನನ್ನಲ್ಲಿದ್ದರೆ ಒಂದು ಸಾರಿ ಯಾಕೆ 100 ಸಾರಿ ಮಾಡುತ್ತಿದ್ದೆ. ಆದರೆ ನನ್ನ ಮನಸ್ಸು ನನ್ನಲ್ಲೇ ಇಲ್ಲ, ಮನ್ಮಥನ ಬಳಿ ಇರುವುದು. ಆಹೋ ಅಣ್ಣಯ್ಯ, ಸುಂದರಾಂಗಿ, ಅಣ್ಣ ಹೇಳುವಿನ ಕೇಳು. ಚೆನ್ನಾಗಿ ಹೇಳು. ಯಾಕೆ ನಿನಗೆ ಎಂತ ವಿಷಯ ಕೇಳುವೆನು ನಾ? ಚೆನ್ನಾಗಿ ಕೇಳು. ಸುಂದರಿ, ಎನ್ನ ತಂದೆ ಹತಿಸಿದ ದುಃಖವ ತಾಳಲಾರದೆ ನಾನು ನೊಂದೆನು.
ಯಾಕೆ ನಿನಗೆ ಎನ್ನ ವಿಷಯ ಕೇಳುವೆನು ನಾನು ಎನ್ನ ರೂಪವ ಕಂಡು ನೀನು ಒಗಳಿ ವರಣಿ ಪರೇನು ಒಗಳಿ ವರಣಿ ಪರೇ ಆಹೋ ಅಣ್ಣಯ್ಯ ಎನ್ನ ತಂದೆ ಹತಿಸಿದ ದುಃಖವೇ ಎನಿಗೆ ಹೆಚ್ಚಾಗಿ ಹೋಗಿರುವುದಲ್ಲ ಅಣ್ಣಯ್ಯ ಇನ್ನು ಎನ್ನನ್ನು ಕಾಡಿ ನನಗೆ ಇನ್ನಷ್ಟು ದುಃಖವನ್ನು ತರಬೇಡ ಈಗ ನನ್ನನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೆಂದು ಭಾವಿಸಿಕೊಂಡು ಎನ್ನ ಸರಿಯನ್ನು ಬಿಟ್ಟು ಬಿಡು ಅಣ್ಣ ಬರುವುದು ನಿನಗೆ ಪುಣ್ಯ ಶ್ರೀರತ್ನವೇ ಅಣ್ಣಯ್ಯ ನಿನ್ನ ಬಿಟ್ಟವಾಗಲೆಂದು ಬಂದಿರುವನೇಗೆ ನಿನಗೆ ನಾನೇ ಗತಿ ನನಗೆ ನೀನೇ ಸತಿ ಮನ್ಮಥನ ಅತಿಸಿದ ಬಿಡ ಒಂದೇನು ಬಿಡಿ ಕಾಂತಿ ಹೇಗೆ ಕಡಿಮೆ ಆಗಿರುವುದು ಬಳಿನ ಏನಾದರೂ ಬೇಕಾದರೆ ಈ ಸಣ್ಣ ದೇವಲೋಕದಿಂದ ನಮ್ಮದೇನು ಮತವಾದ ವಸ್ತುಗಳನ್ನು ತಂದು ಪಾದ ಮೇಲೆ ಕೆಡುತ್ತೇನೆ ಬ್ರಹ್ಮ ವಿಷ್ಣು ರುದ್ರಾದಿಗಳು ಎನ್ನ ಕೈ ವಸದರು ಸಾಮಾನ್ಯ ಬದುಕಿಗೆ ಎನ್ನಂತ ಗಂಡಸು ನಿನಗೆ ದೊರೆಬೇಕಾದರೆ ನಿನ್ನ ಪುಣ್ಯವು ಹೆಚ್ಚಿರಬಹುದು ಹೇಳೇ ಕಾಂತಿ ಅಣ್ಣಯ್ಯ ತಿಳಿಯದೆ ಯಾತಕ್ಕೆ ದುಃಖ ಪಡಿವೆ ಸಂತೋಷದಿಂದ ಬಂದು ಎಲ್ಲ ಸಿಂಹಾಸನ ದೇವಗಳಾಗಿರುವಂತೆ ಭಾರತಿ ನಿನಗೆ ನಾನೇ ಆಗತಿ ಆಹೋ ಅಣ್ಣಯ್ಯ ಅಣ್ಣನೆಂದು ವಿಧ ವಿಧವಾಗಿ ಬೇಡಿಕೊಂಡರೂ ಸಹ ನಿನಗೆ ನನ್ನ ಮೇಲೆ ಕರುಣೆ ಬಾರದೆ ಹೋಯ್ತೆ ಎನ್ನ ಮೇಲೆ ನಿನಗೆ ಕರುಣೆ ಬಾರದು ಹೋಯ್ತೆ ಇಲ್ಲೋ ಮೂರ್ಖನೇ ಇಲ್ಲೋ ದುರ್ಮಾರ್ಗನೇ ಪ್ರಿಯ ಸುಂದರಿ ಇಚ್ಛೆ ಇಲ್ಲದ ಹೆಣ್ಣನ್ನು ಬಯಸಬಾರದೆಂದು ನಿನಗೆ ಹೇಳಿದರೆ ಅರ್ಥವಾಗುವುದಿಲ್ಲವೇ ನೀನು ಹುಟ್ಟಿದಾಗಲೇ ನನಗೆ ಬರುತ್ತೀನಿ ಎಂದು ಮನದೊಳಗೆ ಇಚ್ಛೆ ಮಾಡಿದ್ದೆ ನಾನು ಮಾಡಿಲ್ಲ ನಿನ್ನೊಬ್ಬನ ಮಾಡಿರುವ ಸುಂದರಂಗೆ ಇಲ್ಲೋ ಮೂರ್ಖನೇ ಪ್ರೀತಿ ಇಲ್ಲದ ಹೆಣ್ಣನ್ನು ಬಯಸಿದರೆ ಉಪ್ಪಿಲ್ಲದ ಅಡಿಗೆ ತಿನ್ನಂತೆ ಮನಸ್ಸಿಲ್ಲದ ಹೆಣ್ಣನ್ನು ಒತ್ತಾಯಗೊಳಿಸಿದರೆ ಸೇದುವ ಬಾವಿಯಲ್ಲಿ ನೀರನ್ನು ನೋಡಿ ಸುಣುಕುವ ಆಸೆ ಪಟ್ಟಂತೆ ನೀನು ನನ್ನನ್ನು ಬಯಸುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ ಅದು ಯಾತಕ್ಕೆ ಸರಿಯಲ್ಲ ನನ್ನ ಮನಸ್ಸು ನಿನ್ನಲ್ಲಿ ಇಲ್ಲವಲ್ಲ ಅದಕ್ಕಾಗಿ ನನ್ನ ಮನಸ್ಸು ನಿನ್ನಲ್ಲಿರುವುದಲ್ಲ ಸುಂದರಂಗೆ ಎಲ್ಲೋ ಮೂರ್ಖನೇ ಒಲಿದು ಬಂದ ಹೆಣ್ಣನ್ನು ಒಲ್ಲೆ ಎನ್ನಬಾರದು ಇಚ್ಛೆ ಇಲ್ಲದ ಹೆಣ್ಣನ್ನು ಒತ್ತಾಯ ಮಾಡಬಾರದು ನಾನು ಒಲಿಸಿಕೊಳ್ಳುವನೇ ಸುಂದರಂಗಿ ನನ್ನನ್ನು ಒಲಿಸಿಕೊಳ್ಳುವೆಯಾ ನಾನು ಒಲಿಯಬೇಕಲ್ಲ ನಾನು ಒಲಿಸಿಕೊಳ್ಳುವನೇ ಪಟ್ಟದ ರಾಣಿ ಹಾ ನೀನ್ ಈ ರೀತಿ ಹಾರಾಡಿದರೆ ನಾನು ನಿನಗೆ ಒಲಿಯುವುದಿಲ್ಲ ಒದೆಯುವನೆ ಸುಂಕಲಮ್ಮ ಶರಣ ಸಾಕ್ಷಾಗಿ ನಿನ್ನನ್ನು ಒಲಿಸಿಕೊಳ್ಳುವನೇ ಸುಂದರಂಗಿ ಸಾಕ್ಷಿಯಾಗಿ ತಂದ್ಬಿಟ್ಟ ಹೌದು ಸುಂದರಂಗಿ ಇಲ್ಲೋ ನೀಚನೆ ಇಲ್ಲೋ ದುರ್ಮಾರ್ಗನೆ ಹೇಳುವಿನ ಕೇಳು ಬಯಸಬೇಡ ಎನ್ನ ವಿರತ ಕೇಳು ದೈತೇಶ ಕೇಳು ದೈತೇಶ ಯಾಕೆ ನಿನಗೆ ಎನ್ನ ವಿಷಯ ಕೇಳುವೆನು ನಾನು ಎನ್ನ
ರೂಪವ ಕಂಡು ನೀನು ವಗಳಿ ವರಣಿ ಪರೇನೋ ವಗಳಿ ವರಣಿ ಎಲ್ಲೋ ಮೂರ್ಖನೇ, ಎಲ್ಲೋ ಅದಮನೆ, ಈಗಾಗಲೇ ಎನ್ನ ತಂದೆಯನ್ನು ಕಳೆದುಕೊಂಡು ದುಃಖವೇ ಹೆಚ್ಚಾಗಿರುವುದು. ನನ್ನನ್ನು ಇನ್ನೆಚ್ಚು ಗೋಳಾಡಿಸಿದರೆ ನಿನಗೆ ಬರುವ ಲಾಭವಾದರೂ ಏನು? ಸುಮ್ಮನೆ ಎನ್ನ ಆಸೆಯನ್ನು ಬಿಟ್ಟು ಬಿಡು. ಎನ್ನನ್ನು ಕೆಣಕಿ ಯಮಲೋಕಕ್ಕೆ ಗುರಿಯಾಗಬೇಡ ಮೂಡ. ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ. ನಾರಿ ಚಾರಿ ಪೋರಿ ಯಕೋಚಿತ ಯಮಧರ್ಮನ ಭಯವೇ ಹೇಳಿದರೆ ಆನೆಯನ್ನು ಹಿಂದು ಬನಿಯಗೆ ಬಳಿರ ಹಾಲ ಸಣ್ಣ ರಾತ್ರಿ ಲೋಕವನ್ನು ನಿಂಗೆ ನೂರಿ ಕುಡಿಯುವ ಪರಾಕ್ರಮ ವಿಕ್ರಮದ ಕೌಡ್ಲಿಕರಿಗೆ ಆ ಯಮಧರ್ಮನ ಪಾಪಗಳ ಬಂದು ಮನ್ಮಥನು ಗತಿ. ಅದು ನಿನ್ನ ಭ್ರಮೆ. ಭ್ರಮೆ ಲೋಕದಲ್ಲಿ ಇರುವೆ. ರತಿಯನ್ನು ಲಗ್ನ ಮಾಡಿಕೊಳ್ಳುವೆ, ರತಿಯನ್ನು ಅಂತಃಪುರಕ್ಕೆ ಹೊತ್ತುಕೊಂಡು ಹೋಗುವೆ ಎಂದು ನಿನ್ನ ಭ್ರಮೆ ಲೋಕದಲ್ಲಿ ನೀನು ಕಾಲವನ್ನು ಕಳೆಯುತ್ತಿರುವೆ. ಆ ನಿನ್ನ ಭ್ರಮೆ ಲೋಕವನ್ನು ಬಿಟ್ಟು ಹೊರ ಬಂದು ನೋಡು. ನನ್ನನ್ನು ಮನ್ಮಥನ ಜೊತೆಗೆ ಜೋಡಿ ಮಾಡಿ ನೋಡು. ಸುಂದರಾಂಗಿ, ಮೂರ್ಖನೇ, ಮನ್ಮಥನನ್ನು ಲಗ್ನ ಮಾಡಿಕೊಳ್ಳುವನೆಂದು ಭ್ರಮೆ ಎಂದಂದಿಯಲ್ಲ. ಆ ಭ್ರಮನ ಆ ಮನ್ಮಥನ ರಣರಂಗದಲ್ಲಿ ಬಿದ್ದು ಹೋದನೇ ಸುಂದರಾಂಗಿ. ಎದ್ದು ಬರುವನು. ಅದು ಎಷ್ಟು ಮಾತ್ರಕ್ಕೆ ಬರುವುದಲ್ಲ ಸುಂದರಾಂಗಿ. ಬರಲಾರೆ ಎಂದೆಯಾ? ಹೌದು ರಾಣಿ. ಮೂರ್ಖನೇ, ನಿನಗೆ ಹೇಗೆ ಗೊತ್ತಿರುವುದು? ಹೇಳುವಿನ ಕೇಳು. ಕೌಣ್ಲಿಕನೇ ಬಿಡು ನೀಚ ಬುದ್ಧಿ, ಹೇಳಬೇಡ ಜಂಬದ ಸುದ್ದಿ. ಕೌಣ್ಲಿಕನೇ ಬಿಡು ನೀಚ ಬುದ್ಧಿ, ಹೇಳಬೇಡ ಜಂಬದ ಸುದ್ದಿ. ಅನ್ಯ ನಾರಿ ನಿನ್ನ ಸಹೋದರಿ, ಅನ್ಯ ನಾರಿ ನಿನ್ನ ಸಹೋದರಿ, ತಂಗಿ ಎಂದು ಕರೀದಾರೆ ಬಿಟ್ಟು ದೂರ ಸರಿ. ಯಾಕೆ ನಿನಗೆ ಎನ್ನ ವಿಷಯ ಕೇಳುವೆನು ನಾನು, ಎನ್ನ ರೂಪವ ಕಂಡು ನೀನು ವಗಳಿ ವರಣಿ ಪರೇನೋ ವಗಳಿ ವರಣಿ ಪರೇ. ಆಹೋ ದುಷ್ಟನೇ, ಎಲ್ಲೋ ದುರ್ಮಾರ್ಗನೇ, ಮನ್ಮಥನೇ ಎನ್ನ ಪತಿ ಎಂದು ಈಗಾಗಲೇ ಬ್ರಹ್ಮ ಲಿಖಿತವು ಬರೆದಾಗಿದೆ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸುಮ್ಮನೆ ಎನ್ನ ಆಸೆಯನ್ನು ಬಿಟ್ಟು ಬಾಯಿ ಮುಚ್ಚಿಕೊಂಡು ಇಲ್ಲಿಂದ ಹೊರಟು ಹೋಗು. ಮೂರ್ಖ, ಮಾಡಬೇಡ ಎನ್ನುವ ತರ್ಕ. ಬಳಿರೆ ಬಳಿ ಬಳಿರೆ ಎಲ್ಲ ಈ ಸಾರದಿ ಅದರ ದೇವ ಸುಂದರಂಗೆ ಓರಿಗೆಂತ ಸುಂದರನ ಬಿಟ್ಟು ಯಕೋಚಿತ ಬಲ್ಲನ ಮಗನ ಸುದ್ದಿಯಲ್ಲಿ ಎನ್ನೆದುರಿಗೆ ಗಳಿಗೊಮ್ಮೆ ಸುದ್ದಿ ಮಾಡಿ ಸುಮ್ಮನೆ ಎನ್ನ ಅಂತಃಪುರಕ್ಕೆ ನಡೆ. ಎಲ್ಲವಾಯ್ತೆಂದರೆ ನಿನ್ನನ್ನು ಎತ್ತುಕೊಂಡು ಲಗ್ನ ಮಾಡಿಕೊಳ್ಳುವೆ. ಇದರನ್ನು ನಿನ್ನ ಬೆಳೆದಿ ಅಡ್ಡ ಎಳೆದು ಒಯ್ತೀನಿ. ಅಡ್ಡ ಬಂದ ಬಿಡಿಸಿಕೊಳ್ಳುವ ಪರಾಕ್ರಮಗಳನ್ನು ನೋಡಿಕೊಳ್ಳುತ್ತೇನೆ. ನಡಿ ನಾರಿ, ಎಲ್ಲ ಪಟ್ಟಣಕ್ಕೆ ದಾರಿ. ಅಮ್ಮ ದ್ರುಪದ ನಂದಿನಿ, ನೀನಾದರೂ ಬಂದು ಈ ದುರ್ಮಾರ್ಗದಿಂದ ಎನ್ನ ಸೆರೆಯನ್ನು ಬಿಡಿಸು. ರತಿಯ ಕರವನ್ನು ಬಿಡು, ಹೇಳುವಿನ ಕೇಳು. ಚೆನ್ನಾಗಿ ದ್ರೌಪದಿ.
ದಯ ತೋರು. ಕಪ್ಪುಗಲ್ ಗ್ರಾಮದಲ್ಲಿ ಪಾಂಡುಜಿಯ ನಾಟಕದಲ್ಲಿ ನನ್ನ ತಮ್ಮನ ಪಾತ್ರ ಮಾಡಿದಂತಹ ಕೀಚಕನ ಪಾತ್ರ ಮಾಡಿದಂಥವರಿಗೆ 500 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಅಲ್ಲಯ್ಯ ಹೇಳುವೇನೆ ಕೇಳು. ಕೌಳಿಕ ಮಹಾರಾಜ ಬಿಡು ನಿನ್ನ ಕಡು ಕೋಪ ಕೌಳಿಕನೆ, ಬಿಡು ನಿನ್ನ ಕಡು ಕೋಪ ಕೌಳಿಕನೆ, ಮತಿಹೀನನೇ ಬಿಡು ನಿನ್ನ ಕಡು ಕೋಪ ಕೌಳಿಕನೆ. ಬಯಸಿ ಹಾಳಾಗಬೇಡ, ಒಲೆಯದ ಹೆಣ್ಣನ್ನು ಒತ್ತಾಯ ಮಾಡುವೆಯ. ನಾನೇನು ಪರಸ್ತ್ರೀಯನ್ನು ಬಯಸಿಲ್ಲವಲ್ಲಯೇ ದ್ರೌಪದಿ? ನೀನು ಪರಸ್ತ್ರೀಯನ್ನು ಬಯಸಿಲ್ಲ, ಸೋದರ ಸೊಸೆಯಾದ ಈ ರತಿಯನ್ನು ಬಯಸಿರುವೆ. ನಿನ್ನನ್ನು ಪಂಚ ಪಾಂಡವರು ಬಯಸಿದಂತೆ ಎನ್ನನ್ನು ನಾನು ಈ ರೀತಿಯಲ್ಲಿ ಬಯಸಿರುವನೇ ಉತ್ತಮ. ಅಣ್ಣಯ್ಯ ಅಯ್ಯೇ ದ್ರೌಪದಿ, ನನ್ನ ಗೊಡವೆ ನಿನ್ನ ಯಾತಕ್ಕೆ? ನನ್ನ ಗೊಡವೆ ನಿನ್ನ ಯಾತಕ್ಕೆ? ಬುದ್ಧಿ ಹೇಳಲು ಬಂದಿರುವೆ. ನಾನೇನು ನಿನ್ನನ್ನು ಕಳಿಸಿಲ್ಲಲ್ಲ. ನಿನ್ನನ್ನು ಇಲ್ಲಿಗೆ ಬಾ ಎಂದು ಕರೆದವರು ಯಾರು? ನಿನ್ನನ್ನು ಬಾ ಅಂತ ಕರೆದವರು ಯಾರು? ನೀನೇ ಲಗ್ನಕ್ಕೆ ಬಂದ್ರಿವೋ? ಲಗ್ನಕ್ಕೆ ಬಂದ್ರೆ ಬೀಗರ ಸ್ಯಾಗ್ರನ ಮಾಡಲು ಬಂದಿರೋ? ನನ್ನ ಅಕ್ಕಯ್ಯನ ಮಗನಿಗೆ ಲೆಕ್ಕವಿಲ್ಲದಷ್ಟು ಬರುವನೇ ಪಾಂಚಾಲಿ. ನಾಚಿಕಿಲ್ಲದಲ್ಲಿ ಬಂದಿರುವೆಯಾ? ಲೆಕ್ಕವಿಲ್ಲದಷ್ಟು ಬರುವನೇ ಪಾಂಚಾಲಿ. ಅಕ್ಕನ ಮಗಳನ್ನು ಕೊಡವಳೆಂದು ಬಂದಿರುವೆಯಾ? ಅವಳ ಹುಟ್ಟಿದಾಗಲೇ ಏನಿಗೆ ಕೊಡುತ್ತೇನೆ ಎಂದು ಮನದೊಳಗೆ ನಿಶ್ಚಯ ಮಾಡಿದ್ದೆ. ಯಾರು? ನಾನೇ ಮಾಡಿದ್ದೆ. ನೀನು ಮಾಡಿದ್ರೆ ಅವಳ ತಂದೆ ಕೂಡ ಮಾಡಿರುವನೇ ಪಾಂಚಾಲಿ. ಅವಳಿಗಿರಬೇಕಲ್ಲ. ನಾನು ಒಲಿಸಿಕೊಳ್ಳುವನು. ಒಬ್ಬರ ಮನಸ್ಸಿರಬಾರದು, ನಾನು ಒಲಿಸಿಕೊಳ್ಳುವನು ಅಕ್ಕಯ್ಯ. ಇಬ್ಬರಿಗೆ ಮನಸ್ಸಿರಬೇಕು. ಅಣ್ಣನೇ ಎನಗಿರುವುದೇ ಪಾಂಚಾಲಿ? ನಿನಗಿರುವುದು ಹೌದು ಪಾಂಚಾಲಿ. ಅಣ್ಣಯ್ಯ ದ್ರೌಪದಿ ಕೇಳು. ಹೇಳು. ಅಣ್ಣನರಿಯ ಬಯಸಿ ಹಾಳಾಗಬೇಡ, ಒಲೆಯದ ಹೆಣ್ಣನ್ನು ಒತ್ತಾಯ ಮಾಡುವೆಯ. ಇನ್ನು ಎಂದೆಂದ ದುಡಕೆ ಕೆಡಬೇಡ, ಮಾಲುಲಿಗೆ ಮನಸೋತು ಹಾಳಾಗಬೇಡ, ಮಾಲುಲಿಗೆ ಮನಸೋತು ಹಾಳಾಗಬೇಡ. ಬಿಡು ನಿನ್ನ ಕಡು ಕೋಪ ಕೌಳಿಕನೆ, ಕೌಳಿಕನೆ, ಕೌಳಿಕನೆ. ಕೌಳಿಕ ಮಹಾರಾಜ, ಈ ಚಿಕ್ಕ ಬಾಲಿಕೆಯಾದ ರತಿದೇವಿಯನ್ನು ಗೋಳಾಡಿಸುವುದು ಯಾವ ನ್ಯಾಯ? ಅದೇ ಯಾತಕ್ಕೆ ನ್ಯಾಯವಲ್ಲ ಅಣ್ಣಯ್ಯ. ದ್ರೌಪದಿ ಈಕೋ ಕರ ಮುಗಿದು ಬೇಡಿಕೊಳ್ಳುವೆನು, ರತಿಯ ಕರವನ್ನು ಬಿಡು ಅಣ್ಣ, ಬರುವುದು ನಿನಗೆ ಪುಣ್ಯ. ಅಹೇ ದ್ರೌಪದಿ, ಅಣ್ಣಯ್ಯ ಈ ಬಾಲ್ಯವು ಜನಿಸಿದಾಗಲೇ ಇವಳ ತಂದೆ ತಾಯಿಗಳಿಗೆ ಎನ್ನಿಗೆ ಬಿಟ್ಟು ಅಣ್ಣನಿಗೆ ಬದುಕುದಲವನ್ನು ಮನದೊಳಿಚ್ಛಯ ಮಾಡಿದೆ. ಆದರೆ ಎನಗೆ ತಿಳಿಸಿದ ಕೊಲ್ಲನ ಸುತನ ಮಗನಿಗೆ ಮನ್ಮಥನಿಗೆ ಕೊಡಬಹುದೇ? ಇರಲಿ, ಒಳ್ಳೆಯದು. ನನ್ನ ಸಾಧದಿಂದ ಇವಳನ್ನು ಎಳ್ಳು ಲೆಕ್ಕ ಮಾಡಿಕೊಳ್ಳುವೆ. ಇದರ ಗೋಚಿ ನಿನಗೇನು ಬೇಕು? ನೀನು ಬಂದ ದಾರಿ ಹಿಡಿದು ದ್ರೌಪದಿ, ಬಿಡಿ ಇವಳ ಭ್ರಾಂತಿ. ಕೌಳಿಕ ಮಹಾರಾಜ, ದ್ರೌಪದಿ ರತಿ ಮನ್ಮಥರು ಸತಿ ಪತಿಗಳೆಂದು ಬ್ರಹ್ಮಲಿಖಿತವಿರಬಹುದು. ಆ ಲಿಖಿತವನ್ನು ಅಳಿಸುವನೇ ಪಾಂಚಾಲಿ. ಸೋದರ ಸೊಸೆಯನ್ನು ಮಗಳೆಂದು ಭಾವಿಸಿಕೊಳ್ಳಬೇಕು.
ಅದೆಲ್ಲ ಉತ್ತಮಾತೆಯೇ ದ್ರೌಪದಿ. ಈ ಚಿಕ್ಕ ಬಾಲಿಕೆ ಕರವನ್ನು ಬಿಡು. ಎಷ್ಟು ಮಾತು ಹೇಳುವರೆ ಕೇಳು. ಹೇಳು. ಅಕ್ಕನ ಮಗಳೆಂದು ಕೊಡುವಳು ನಿನಗೆಂದು ಮಣದು ಮಣ್ಣಿಗೆ ಮಾತು ಎದುರಿಗೆ. ಅಕ್ಕನ ಮಗಳೆಂದು ಕೊಡುವಳು ನಿನಗೆಂದು ಮನದು ಮಣ್ಣಿಗೆ ಮಾತು ಎದುರಿಗೆ. ಎಲೆಯ ಹಂಚಿಲ್ಲ ನಿಶ್ಚಯ ಮಾಡಿಲ್ಲ. ಹೇಳುವರೆ ಕೇಳು. ಅದೇನು ಚೆನ್ನಾಗಿ ಹೇಳು. ಎಲೆಯ ಹಂಚಿಲ್ಲ ನಿಶ್ಚಯ ಮಾಡಿಲ್ಲ. ಬಂದು ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಬಿಡು ನಿನ್ನ ಕಡುಕೋಪ ಕೌಣೆ ಕಾನೆ. ಬಿಡು ನಿನ್ನ ಕಡುಕೋಪ ಕೌಣೆ ಕಾನೆ. ಕೌಣೆ ಕಾನೆ ಕೌಣೆ ಕಾನೆ. ಅಣ್ಣಯ್ಯ, ಅಯ್ಯೇ ಪಾಂಚಾಲಿ, ಅಕ್ಕನ ಮಗಳನ್ನು ಕೊಡುತ್ತೀರೆಂದು ನೀನೇಕೆ ಈ ರೀತಿ ಮಾತನಾಡುತ್ತಿರುವಿ? ಸಹಜವಾಗಿ ಮಾತನಾಡುವನೇ ಪಾಂಚಾಲಿ. ಅವರೇನು ಕೊಡುತ್ತೀರೆಂದು ಮಾತು ಕೊಟ್ಟಿಲ್ಲ, ಎಲೆಯೂ ಹಂಚಿಲ್ಲ. ಮಾತು ಕೊಟ್ಟಿರುವನು ಸುಂದರ ಪಾಂಚಾಲಿ. ಅಣ್ಣಯ್ಯ, ದ್ರೌಪದಿ, ಈ ರತಿಯ ಮನಸ್ಸು ಮನ್ಮಥನ ಮೇಲಿರುವುದು. ಮನ್ಮಥನ ಗಂಡನೆಂದು ಮನದಲ್ಲಿ ನಿರ್ಧಾರವನ್ನು ಮಾಡಿಕೊಂಡಿರುವಳು. ರತಿ ಮನ್ಮಥನ ಸತಿ ಪತಿಗಳಿಂದ ಬ್ರಹ್ಮಲಿಖಿತವಿರುವುದು. ರತಿಯ ಕರವನ್ನು ಬಿಟ್ಟು ಹೋಗಿ ಎಂದು ಕರ ಮುಗಿದು ಬೇಡಿಕೊಳ್ಳುವನು ಅಣ್ಣ ರಾಜಾದ್ರಿ ಗಣ್ಯ. ಅಯ್ಯೇ ದ್ರೌಪದಿ, ಚೆನ್ನಾಗಿ ಕೇಳು. ಅಣ್ಣಯ್ಯ, ಎನ್ನಗೆ ಸಲ್ಲುವ ರತಿಯನ್ನ ಬಂಡನಾಥ ಕಮಲನ ಕಪಟ ದಂಡೆಯನ್ನಿಗೆ ತಿಳಿಸದೆ ಮನ್ಮಥನಿಗೆ ಕೊಟ್ಟ. ಕಳ್ಳ ಕೃಷ್ಣನ ಮಗನಿಗೆ ಕೊಟ್ಟ ಅವನ ಬಲದಿಂದ ಎಣ್ಣನ್ನು ಲಕ್ಷಿಸಿದ ವಿದ್ಯವನ್ನು ಮಾಡಿ ಪಡೆದವ. ತನ್ನ ಗರ್ಭನಿಗೆ ತನ್ನನ್ನು ತಿನ್ನಿದ್ದು ಏನೇ ಪಾಂಚಾಲಿ. ಇದರೊಳಗೆ ತಿಳಿದವಳಾಗಿ ಬಂದು ಬುದ್ಧಿ ಹೇಳುವುದು ಧರ್ಮವಲ್ಲ. ನಿನ್ನೆಂದು ನಾನೇನು ಕರೆಸಿಲ್ಲ. ಸುಮ್ಮನೆ ಬಂದ ದಾರಿ ಹಿಡಿದು ನಡಿ. ಈ ರತಿಯನ್ನು ಬಿಡಿ ಎಂದು ನುಡಿಯಬೇಡ ದ್ರೌಪದಿ. ಹೋಗು ನೀನು ಜಾಗೃತಿ. ಅಣ್ಣಯ್ಯ, ಏನೇ ಪಾಂಚಾಲಿ, ಒಂದೇ ಹಠವನ್ನು ಹಿಡಿಯಬೇಡ. ಸಹಜವಾಗಿರುವನು ಅಮರೇಶ್ವರನು ಮೆಚ್ಚಲಾರನು. ಅದೇ ದಿಟ್ಟಿ ಮಚ್ಚರವನು ತಿಳಿದು ನೋಡು. ತಿಳಿದು ನೋಡುವುದೇನಿದೆ ಪಾಂಚಾಲಿ? ಆಲೋಚಿಸು. ಆಲೋಚಿಸಿ ನೋಡುವುದೇನಿದೆ? ತಿಳಿದು ಮಾತನಾಡಬೇಕು. ನಾನೇನು ನೀನೇನು ಪರವಾಗಿಲ್ಲ. ನೀನೇನು ತಿಳಿದವನಲ್ಲ. ನೀನೇನು ತಿಳಿದವನಲ್ಲ. ಅಣ್ಣಯ್ಯ, ಏನೇ ಪಾಂಚಾಲಿ, ಹೇಳುವರೆ ಕೇಳು. ಅದೇನು ಚೆನ್ನಾಗಿ ಹೇಳು. ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರೋ ವಿನಾಕಾರಣ. ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರೋ ವಿನಾಕಾರಣ. ಇನ್ನೊಂದು ಗಳಿಗೆ ಹೇಳು ರತಿ ಕಲ್ಯಾಣ. ಇನ್ನೊಂದು ಗಳಿಗೆ ಹೇಳು ರತಿ ಕಲ್ಯಾಣ. ಬಂದು ಬಾಂಧವರಿಗೆ ಸಿಹಿದೂಟ ದೌತಣ. ಬಂದು ಬಾಂಧವರಿಗೆ ಸಿಹಿದೂಟ ದೌತಣ. ಬಿಡು ನಿನ್ನ ಕಡುಕೋಪ ಕೌಲೆ ಕಾನೆ. ಕೌಲೆ ಕಾನೆ ಕೌಲೆ ಕಾನೆ. ಅಣ್ಣಯ್ಯ, ಏನೇ ಪಾಂಚಾಲಿ, ಈ ರತಿಯು ಮಾರನಿಗೆ ಸತಿಯ ಹೊರತು ಅನ್ಯ ಪುರುಷರಿಗಲ್ಲ. ಅಣ್ಣಯ್ಯ, ಏನೇ ದ್ರೌಪದಿ, ಇವನ ತಂದೆಯನ್ನು ಕೊಂದು ಅವಳನ್ನು ದುಃಖ ಕೀಡು ಮಾಡಿರುವಿ. ಮತ್ತೇಕೆ ಇವಳು ಈ ರತಿಯನ್ನು ಗೋಳಾಡಿಸುತ್ತಿರುವಿ? ಈಕೋ ಕರ ಮುಗಿದು ಬೇಡಿಕೊಳ್ಳುವನ ರತಿಯ ಕರವನ್ನು ಬಿಟ್ಟು ಹೋಗು ಅಣ್ಣ ರಾಜಾದ್ರಿ ಗಣ್ಯ. ಏನೇ ನಾರಿಮಣಿ, ಮಾರನ ವರದದಾರನ್ನು ಏಳರಂತೆ ದೇವಿ ಸತಿ ಆಗಬದಲ್ಲ ಬಂದು ಹೇಳಿದೆಯಲ್ಲ. ಅಯ್ಯೋ ಎಂತ ಕಷ್ಟ ಕಟುರ ಕಡು ಮೂರ್ಖರೇ. ಎನ್ನೊಮ್ಮೆ ಗಕ್ಕನಾಡಿದರೆ ನಿನ್ನ ಮರ್ಯಾದೆ ಸರ್ವತ ಉಳಿಲಿಕ್ಕಿಲ್ಲ.
ಬಟ್ಟಣಕ್ಕೆ ಸುಮ್ಮನೆ ತಳು. ಏ ಬಂಡಳೆ ಅಣ್ಣಯ್ಯ, ನೀನ್ಯಾವ ಗಣ ಬಂದಿ ಎಂದು ನಾ ಹೇಳಲಿಕ್ಕೆ ಬಂದಿರುವ ಪಾಂಚಾಲಿ, ಯಾಕೆ ಬಿಟ್ಟಿಯೋ ನಿನ್ನ ತಾಳಿ? ಅಣ್ಣಯ್ಯ, ಏನೇ ದ್ರೌಪದಿ, ಈ ಕೋಲಿನಿಗೆ ಕೊನೆಯದಾಗಿ ಕರಮುಗಿದು ಬೇಡಿಕೊಳ್ಳುವೆನು. ಈ ಚಿಕ್ಕ ಪೋರಿಯಾದ ರತಿದೇವಿಯನ್ನು ಗೋಳಾಡಿಸುವುದು ಬಿಟ್ಟು ಕರವನ್ನು ಬಿಡು ಎಂದು ಸ್ಥಿರವಾಗಿ ಬೇಡಿಕೊಳ್ಳುವೆನು. ಅಣ್ಣ, ಬರುವುದು ನಿನಗೆ ಪುಣ್ಯ. ಏಲೇ ಗೈಯಾಳಿಯದ ಎಣ್ಣೆ ಅಣ್ಣಯ್ಯ, ಅಣ್ಣನಂದ ಬಣ್ಣದ ಮಾತುಗಳನ್ನಾಡಿದರೆ ನನಗೆ ಅಂತಃಕರಣ ಹುಟ್ಟಿದೆ. ರತಿ ಎಂಬ ಮುತ್ತಿನ ಕಟಾರಿಯನ್ನು ಬಿಡುವುದಿಲ್ಲ. ಇರುಪಾಕ್ಷ ನಮ್ಮ ಎನ್ನನ್ನು ಪರೆಯದಿದ್ದರೆ ಎನ್ನ ಸಂಪತ್ತೇನು ಕಡಿಮೆ ಆಗುವುದು, ಪರೆದರೆ ಹೆಚ್ಚಾಗುವುದು. ಏನೇ ಪಾಂಚಾಲಿ ಅಣ್ಣಯ್ಯ, ಎನ್ನಂತ ರಾಜ್ಯಾದಿ ರಾಜನಿಗೆ ಆ ಶಿವನ ಬಡನ ಜಂಗಮವನ ಶಿವನು ಪರಿವನೆಂದರೆ ಅಯ್ಯೋ ಎನಗೆ ನಗು ಬರುತ್ತದೆ. ಏನೇ ಮೂರ್ಖ, ನಿನ್ನ ಪಟ್ಟಣಕ್ಕೆ ದಾರಿಯನ್ನಿಟ್ಟು ನಡಿ ದ್ರೌಪದಿ, ಹೋಗು ನಿನ್ನ ಜಾಗೃತಿ. ಎಲ್ಲೋ ಬಂಡರಿಗೆ ಬಂಡನಾದ ಪುಂಡ ಕೌಡ್ಲೇಕನೇ, ಏನೇ ಬಂಡನಾದ ದ್ರೌಪದಿ, ನಿನ್ನ ಎದುರು ಅಂಗಲಾಚಿ ಬೇಡಿಕೊಂಡಿದ್ದು ಹೇಗಾಯ್ತಂದರೆ ಅದೇ ಹೇಗಾಯ್ತು? ಕೋತಿಯ ಕೊರಳಲ್ಲಿ ಮುತ್ತಿನ ಹಾರ ಹಾಕಿದಂತಾಯ್ತು, ಕೋಣದ ಮುಂದೆ ಕಿನ್ನರಿ ಬಾರಿಸಿದಂತಾಯ್ತು. ಏ ದುರ್ಮಾರ್ಗಳ ಏನು ಮಾತನಾಡಿದೆ? ಇರಲಿ, ನೋಡಬಾರದು ಯಾತಕ್ಕೆ. ಈಗ ಇಲ್ಲಿ ಬಿದ್ದಿರುವ ಈ ಧನು ಬಾಣವನ್ನು ತೆಗೆದುಕೊಂಡು ನಿನ್ನ ಗುಂಡಿಯನ್ನು ಸರ್ರನ ಸೇಳಿ ಬಿಡುವ ನೋಡು. ಕಂಡಿಯನ ಭ್ರಷ್ಟ, ಥೂ ಪರಮ ಪಾಪಿಷ್ಟ. ಏಲೇ ಎಣ್ಣೆ, ಕಂಡಂತೆ ಬಗಳದರ ನಿನ್ನ ಕರ್ರಗಳ ಬಿಡದ ಭೂಮಂಡಲಕ್ಕೆ ಅಪ್ಪಳಿಸಿ ನಿನ್ನ ಗಂಡನ ಕಂಡಂತೆ ನೀನು ಬಗಳಬೇಡ. ಪುಂಡರಿಕಾಕ್ಷಿಯಾದ ರತಿದೇವಿ ಗಂಡದ ಗಂಡನೆಂದು ಡಂಗುರವನ್ ದಂಡನವೆಂದು ಹೊಡಿಸುವೆ. ಏಲೇ ಎಣ್ಣೆ ಗಜ ನಿಂಬೆ ಹಣ್ಣೆ, ಎತ್ತಣ್ಣ ಮಂಡಲಾಧಿಪರ ಗಂಡನೆಂದ ಪುಣ್ಯ ಕೌಳಿಕೆ ನಮ್ಮ ಭಯವಿಲ್ಲದೆ ಮಸ್ತರದಿಂದ ಚಾಪ ಬಾಣಗಳನ್ನು ಬಿಡದು ಸಮರಕ್ಕೆ ನಿಲ್ಲುವುದು ಇದೇನು ಕಾಮನಾಟವಲ್ಲ. ಏನೇ ಮೂಢವನಿಗೆ ನಿನ್ನ ಪರಾಕ್ರಮವು ನಡೆಯಬೇಕಾದರೆ ಏಕಾಂತ ಕೋಣೆಯಲ್ಲಿ ಬರೆದು ಬಯಲಿಗೆ ನಡೆಯುವುದೇನೆ ಮೂರ್ಖರೇ. ಇದೇ ಮರ್ಯಾದೆಯಿಂದ ಹೋದರೆ ಸರಿ, ಎಲ್ಲವಾಯ್ತಂದರ ಬಳಿರ ನಿನ್ನ ದಿನವನ್ನು ಕತ್ತರಿಸಿ ಕಡಿಯುತ್ತೀನಿ ನೋಡಿ ಪಂಚಲಾಕ್ಷಿಯಾದ ಪಾಂಚಾಲಿ. ಏನೇ ಬಂಡಳೆ, ಎಲ್ಲ ಅಧಮನೆ, ಏನೇ ಅಧಮನೆ, ಬಾಯಿಗೆ ಬಂದ ಹಾಗೆ ಮಾತನಾಡುವ ಈ ನಾಲಿಗೆಯನ್ನು ಸರ್ರನ ಸೇಲಿಕ್ಕಾಗಿ ಅದ್ದಗಳಿಗೆ ಉಣಪಡಿಸಿಬಿಡವ ನೋಡು. ನಿನ್ನ ನಾಲಿಗೆಯನ್ನು ಸನರ್ಥದಲ್ಲಿ ಕಡಿದು ರಣಭೂಮಿಗೆ ಉಗ್ಗುವೇನೋ. ಎಲ್ಲ ಅಧಮನೆ, ಏನೇ ಅಧಮನೆ, ಎಲ್ಲ ಮುದಿ ಅದ್ದಿನಂತವನೇ, ಏನೇ ಅಧಮನೆ, ಒಂದು ಸರಿ ಒದ್ದರ ಎದ್ದೇಳುವ ಶಕ್ತಿ ನಿನಗಿಲ್ಲ. ಏನೇ ಮೂರ್ಖಳೆ ಏನು ಮಾತನಾಡುವೆ? ಹೆಣ್ಣ ಮಕ್ಕಳನ್ನು ತಿಳಿಯಲಾರದೆ ಬಾಯಿಗೆ ಬಂದ ಹಾಗೆ ಮಗಳುತ್ತಿರುವೆಯ. ಕಂಡಿಯನ ಭ್ರಷ್ಟ, ಥೂ ಪರಮ ಪಾಪಿಷ್ಟ. ಬಾಪ್ರೆ ಎಲೆಯಣ್ಣೆ, ನಿನ್ನ ಸಮನ ಬಿದ್ದ ಮಾಡುವರನ್ನು ಇದುವರೆಗೂ ನಾನು ಎಲ್ಲಿಯೂ ಕಾಣಲಿಲ್ಲ. ಎಲೆಯಣ್ಣೆ, ಆ ಬಾಲಮಣ್ಣಿಯಂ ಕೊಲ್ಲೆದರೆ ಇಲ್ಲದ ಸ್ತ್ರೀಯತ್ತ ಬಂದಿತ್ತಂದ ನಾನು ಇದುವರೆಗೆ ಸುಮ್ಮನಿದ್ದರೆ ಹೊಸಬನನ್ನು ಕಂಡು ಸುಣುಕವು ಮೈ ಮೇಲೆ ಬಂದಂತೆ ಎನ್ನ ಮೇಲೆ ಬರುವಿಯೋ? ಬಾ ವಿದ್ಯಕ್ಕೆ ನಿಲ್ಲು.
ಬಳಿರ ಕರದೋಳ ಕಟ್ಟಾರದಿಂದ ನಿನ್ನನ್ನು ಕರೆದರೆ ಈ ರಣಭೂಮಿ ಯಾವತ್ತು ಎಂಬಟ್ಟು ಈ ರಣಭೂಮಿಗೆ ಚಂಡಿನಂತೆ ಎಸೆದು ಬಿಡುವೆ. ಇನ್ನು ಮೇಲೆ ಎನ್ನ ಕೈಯಲ್ಲಿ ಕಟಕವನ್ನು ಬಿಡುವುದಲ್ಲ. ನನಗೆ ಸ್ತ್ರೀಯತ್ತ ದೋಷ ಬಂದರೂ ಚಿಂತೆ ಇಲ್ಲ. ಎಂದೆನೆಂದ ನೋಡಿಕೊಳ್ಳುವೆ ಜಾಗ್ರತೆಯಿಂದ ವಿದ್ಯಕ್ಕೆ ನೀಡ ಗಂಡಿಯ ಯುದ್ಧಕ್ಕೆ ಸಿದ್ಧನಾಗು. ಅದೇ ಪ್ರಕಾರವನ್ನಿಲ್ಲಲೇ ಬಂಡಳೆ. ಹೆಲಾ ಸಾರಥಿ, ಕೌಲಿಕ ಮಹಾರಾಜನಿಗೆ ಚೆನ್ನಾಗಿ ಲಗ್ನವಾದಂತೆ ಕಾಣುತ್ತದೆ. ಹೌದು ದೇವ. ಸಂತೋಷ ಸಂತೋಷ. ನಮೋ ನಮೋ ಪಾರ್ವತಿ ದೇವಿ. ತಮ್ಮ ಕೋಪಟೋಪವನ್ನು ಸೈರಿಸಿಕೊಂಡು ಶಾಂತವಾಗಿರಿ. ತಮ್ಮ ಪಾಲಿಗೆ ಕೀರ್ತಿಯನ್ನು ಕಟ್ಟಿಕೊಳ್ಳಬೇಕೆಂದು ಬೇಡಿಕೊಳ್ಳುತ್ತೇನೆ ತಾಯಿ ಸೌಖ್ಯಪ್ರದಾಯಿ. ಹಾಗೆ ಆಗಲಿ ನಾರದ. ರತಿ ದೇವಿ, ರತಿ ಅಮ್ಮ ಪಾರ್ವತಿ ಹೇಳುವಿನಿ ಕೇಳು. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ರಾಜರಾಜೇಶ್ವರಿ ಪಾಲಯಮ್ಮ. ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕ ಮರ್ದಿ ನಂದುನುತೆ. ವೀಣಾ ಪಾಣಿ ವಿಪುಲ ಸ್ವರೂಪಿಣಿ ವೇದಾಂತ ರೂಪಿಣಿ ಪಾಲಯಮ್ಮ. ತ್ರಿಭುವನೇಶ್ವರಿ ರಾಜರಾಜೇಶ್ವರಿ ಅನಂತ ರೂಪಿಣಿ ಪಾಲಯಮ್ಮ. ಹರೇ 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 ಹರೇ. ಬಿಂದು ಕಳಾದರಿ ಸುಂದರ ರೂಪಿಣಿ ಚಂದ್ರ ವಿಮಾಮುಖಿ ಪಾಲಯಮ್ಮ. ಚಂಡಿ ಚಾಮುಂಡಿ ಚಂಗಳದಾಯಿನ್ ಶ್ರೀವಾರ ಸುಂಕಲಮ್ಮ ಪಾಲಯಮ್ಮ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ರಾಜರಾಜೇಶ್ವರಿ ಪಾಲಯಮ್ಮ. ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕ ಮರ್ದಿನಿ ನಂದುನುತೆ. ಹರೇ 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 ಹರೇ. ಬಿಂದು ಕೊಳಾದರೆ ಸುಂದರ ರೂಪಿಣಿ ಚಂದ್ರ ವಿಮಾಮುಖಿ ಪಾಲಯಮ್ಮ. ಜಯ ಜಯ ಹೇ ಮಹಿಷಾಸುರ ಮರ್ದಿ ತಾಯೇ ಪಾಲಯಮ್ಮ. ಅಮ್ಮ ದ್ರೌಪದಿ, ನಿನ್ನ ರೂಪವನ್ನುಟ್ಟು ಮೊದಲ ರೂಪವನ್ನು ತಾಳಿ ಇವರೆಲ್ಲರನ್ನು ಪ್ರಾಣದಿಂದ ಎಬ್ಬಿಸಿ ತಾಯಿ ಸೌಖ್ಯಪ್ರದಾಯಿ. ನಾರದ, ಅಮ್ಮ ತಾಯಿ, ಈ ಪಾರ್ವತಿ ರೂಪವನ್ನು ಬಿಟ್ಟು ದ್ರೌಪದಿಯಾಗಿ ಬಂದು ಈ ರತಿ ಮನ್ಮಥರ ಕಲ್ಯಾಣವನ್ನು ನಡೆಸೋಣ. ಹಾಗೆ ಆಗಲಿ ತಾಯಿ, ನಿನ್ನ ಇಷ್ಟದಂತೆ ಆಗಲಿ ತಾಯಿ.
ಅಮ್ಮ ರತಿದೇವಿ, ಅಮ್ಮ ಮಗಳೇ ಮನ್ಮಥ, ನಿನ್ನ ಸಲುವಾಗಿ ಕಷ್ಟಪಟ್ಟು ಈ ರತಿಯನ್ನು ತಂದಿರುವೆನು. ಈ ರತಿ ಹೆಸರನ್ನು ಉಸಿರಪ್ಪ ಮನ್ಮಥ. ಮನ್ಮಥ, ಸುಂದರಿ, ಸ್ವಲ್ಪ ಶಾಂತವಾಗಿರು. ನಾನು ಶಾಂತನಾಗಲು ಸಾಧ್ಯವಿಲ್ಲ ಸುಂದರಿ. ಸಾಧ್ಯವಿಲ್ಲವೇ? ಸಾಧ್ಯವಿಲ್ಲ ಸುಂದರಿ. ರುದ್ರಾವತಾರವನ್ನು ತಾಳುವೆಯ? ಏನು ಸುಂದರಿ? ನಮ್ಮ ಇಚ್ಛೆಯಂತೆ ನಮ್ಮಿಬ್ಬರ ಲಗ್ನವಾಯ್ತಲ್ಲ. ಆಯ್ತು ಸುಂದರಿ. ನಮ್ಮಿಬ್ಬರ ಮನಸ್ಸಿಗೆ ಸಂತೋಷವಾಯ್ತಲ್ಲ. ಎಂದಿಗೆ ಸಂತೋಷವಾಗಿಲ್ಲ ಸುಂದರಿ. ಹೇಳುವಿನ ಕೇಳು, ಹೇಳುವಿನ ಕೇಳು. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಬಳಿ ಬಾರ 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 ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನಾ, ನಿನ್ನ ಮೇಲೆ ನನ್ನ ಮನಸ್ಸು ಬಾಳ ಇದೆ. ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನಾ. ಬಾ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ಬಾ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ, ಜೋಡಿ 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 ಜೋಡಿ.
ಅಹೋ ಪ್ರಿಯ, ಅಹೋ ಸುಂದರಿ, ನಮ್ಮಿಬ್ಬರ ಇಚ್ಛೆ ಅಂತ ನಮ್ಮಿಬ್ಬರ ಲಗ್ನವಾಯಿತು. ಹಾಗೆ ಸುಂದರಿ, ಜಯದಾರತೆಯನ್ನು ಎತ್ತುವೆನು, ಪೀಠವನ್ನು ಅಲಂಕರಿಸು. ಪೀಠವನ್ನು ಅಲಂಕರಿಸು, ಜಯದಾರತೆಯನ್ನು. ಅಹೇ ಸುಂದರಿ, ಏನು? ಈ ಸೂರ್ಯೋದಯವು ಆದರೂ ಚಿಂತೆ ಇಲ್ಲ, ಎನ್ನಗೆ ಮಾತ್ರ ಸಂತೋಷವಾಗಲು ಸಾಧ್ಯವಿಲ್ಲ. ಪ್ರಿಯ, ಏನು ಹೇಳಿದೆ? ಅದು ಏನು ಚೆನ್ನಾಗಿ ಹೇಳು. ನೀನು ಏನು ಹೇಳಿದೆ ಅದನ್ನೇ. ಈ ವನಹೋವ ಎಷ್ಟು ಸುಂದರವಾಗಿರುವುದು ನೋಡಿ ಸುಂದರಿ. ಕಾಂತ, ಕಾಂತೆ, ಹೇಳುವಿನ ಕೇಳು. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ, ನನ್ನಾಣೆ ನಿನ್ನಾಣೆ. ಒಲಿದ ನಿನ್ನ ಬಿಡಲು ತಿನ್ನ, ಇನ್ನು ಎಂದೆಂದಿಗೂ ನಿನ್ನ ನೆಂದೆಂದಿಗೂ, ಇನ್ನು ಎಂದೆಂದಿಗೂ ನಿನ್ನ ನೆಂದೆಂದಿಗೂ. ಮುನಿದರು ಚಂದ, ನಿನಗಿಂತ ಯಾರಿಲ್ಲ ತಿನ್ನ. ಸ್ನೇಹಕ್ಕೆ ಸೋತೆ, ಪ್ರೀತಿಗೆ ಸೋತೆ, ಸೋಲಲ್ಲೇ ನಾ ಗೆಲವ ಕಂಡೆ, ಸೋಲಲ್ಲೇ ನಾ ಗೆಲವ ಕಂಡೆ. ಕನಸಲು ನೀನೆ, ಮನಸಲು ನೀನೆ, ನನ್ನಾಡೆ ನಿನ್ನಾಡೆ, ನನ್ನಾಡೆ ನಿನ್ನಾಡೆ, ನಿನ್ನಾಡೆ ನಿನ್ನ. ಮನ್ಮಥ, ಹೌದೌದು, ಬಾರಿ ಇರೋದು ನಿಂದ ಅವ. ಪ್ರಿಯ, ಹೇಳಲೆ. ಅದು ಏನು ಚೆನ್ನಾಗಿ ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಪ್ರಿಯ, ಆಮೇಲೆ ಮತ್ತೇನು ಸುಂದರಿ? ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲಿ ಓಲಾಡುವಾಗ ಸ್ವರ್ಗ ಸುದಯ, ಸ್ವರ್ಗ ಸುದಯ ಸವಿದಂತೆ ಮನಗೆ ಹರುಷ. ರಸಿಕ ಬೇಗ ಬಾರ, ಮನದಾಸೆ ಚಂದಿರ, ತೋಳಿಂದ ಮೈ ಬಳಸುವೆ, ಸುಖ ಸಂತೋಷ ನಾ ನೀಡುವೆ, ತೋಳಿಂದ ಮೈ ಬಳಸುವೆ, ಸುಖ ಸಂತೋಷ ನಾ ನೀಡುವೆ. ಆಮೇಲೆ ಏನು ಸುಂದರಿ? ಅದೇನು ಚೆನ್ನಾಗಿ ಹೇಳು ಸುಂದರಿ. ನಾನು ನನ್ನ ಮನೆಗೆ, ನೀನು ನಿನ್ನ ಮನೆಗೆ. ಈ ವನದೊಳಗೆ ಇಬ್ಬರು ಕಲಿತು
ಸಂಸಾರ ಮಾಡಿದರೆ ಹೇಗಿರುವುದು ಸುಂದರಿ? ಉಲ್ಲಾಸ ಉಲ್ಲಾಸ ಉಲ್ಲಾಸವು ಸಂತೋಷ ಸಂತೋಷ ಸಂತೋಷ. ಪೀಠವನ್ನು ಅಲಂಕರಿಸು, ಪೀಠವನ್ನು ಅಲಂಕರಿಸು. ಅದೇ ಮನ್ಮಥ ನಿಂದ ಐತೆ ಬಾರಿ ರಾಗದ ಹೊಸ ಆನಂದವೋ ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ನಿನ್ನ ಸೇರಿದ ಹಾಗೆ ಅಂತರಾಳದಲ್ಲಿ ಏನೇನು ನೂರು ಆಸೆ ನನಗೆ ನಿನ್ನ ಮಾತುಗಳೇವೋ ನಲ್ಲ ನನ್ನ ಹೃದಯದೊಳಗೆ ಏನು ಆತುರವು ಏನು ಕಾತರ ನನ್ನ ನಿನ್ನ ಬಾಳಲಿ ಅನುರಾಗದ ಹೊಸ ಆನಂದವೋ ಬಹುಜನ್ಮದ ನಮ್ಮ ಸಂಬಂಧವೋ ಆಗಲಿ ಪ್ರಿಯ ನಿನಗೆ ಬೆಳಗುವೇನು ಆರತಿ ಎತ್ತುವೆ ಬೆಳಗುವೇನು ರತ್ನದಾರುತಿ ಎತ್ತುವೇನು ಮುತ್ತಿನಾರುತಿ ಬೆಳಗುವೇನು ರತ್ನದಾರುತಿ ಎತ್ತುವೇನು ಮುತ್ತಿನಾರುತಿ ನಮ್ಮ ಕಾರ್ಯವು ರತಿಯನ್ನು ಲಗ್ನವಾದನು ನಮ್ಮ ದ್ವಾರಕಾವತಿಗೆ ರತಿ ಸಮೇತ ಹೋಗುವೆನು. ಜಾಗ್ರತೆಯಿಂದ ನಮ್ಮ ದ್ವಾರಕಾವತಿಯ ಚೂಟಿಯಿಂದ ರಥವನ್ನು ಬಿಡು ಸಾರಥಿ.